ನಮಸ್ಕಾರ ಸ್ನೇಹಿತರೆ ಕ್ಲಾಸಿಕ್ ಎಜುಕೇಶನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ನಾನು ನೇತ್ರಾವತಿ ಮೇಡಮ್ ಕ್ಲಾಸಿಕ್ ಕೇಎಸ್ ಅಂಡ್ ಎಎಸ್ ಸ್ಟಡಿ ಸರ್ಕಲ್ ಬಹಳ ವರ್ಷಗಳಿಂದ ಸ್ಪರ್ಧಾಕಾಂಕ್ಷಿಗಳಿಗೆ ನಿಮ್ಮ ಪರೀಕ್ಷಾ ತಯಾರಿಗೆ ತರಬೇತಿಯನ್ನು ನೀಡುತ್ತಿರುವಂಥ ರಾಜ್ಯದ ನಂಬರ್ ಒನ್ ಸಂಸ್ಥೆಗಳಲ್ಲಿ ಒಂದಾಗಿದ್ದು ನಮ್ಮ ಸಂಸ್ಥೆ ನಿಮಗೆ ಹಲವಾರು ಅವಕಾಶಗಳನ್ನು ಕೊಡ್ತಾ ಇದೆ ಅಂಥ ಒಂದು ವಿಶೇಷವಾದ ಅವಕಾಶ ಏನಪ್ಪ ಅಂತಂದ್ರೆ ಉಚಿತ ತರಬೇತಿ ಕಾರ್ಯಕ್ರಮ ಕ್ಲಾಸಿಕ್ನಲ್ಲಿ ಮಾಡ್ತಾ ಇರೋದು ಸೊ ಫ್ರೀ ಆನ್ಲೈನ್ ಸಾರಿ ಆಫ್ಲೈನ್ ಫ್ರೀ ಕೋಚಿಂಗ್ ಕ್ಲಾಸಸ್ ಅಂತ ಹೇಳಿ ನಮ್ಮ ಸಂಸ್ಥೆಯಲ್ಲಿ ಉಚಿತವಾಗಿ ನೀವು ತರಬೇತಿಯನ್ನು ಪಡಿಬೋದು ಅದಕ್ಕಾಗಿ ಒಂದು ಕೆ ಎಸ್ ಐ ಎಸ್ ಮತ್ತು ಬ್ಯಾಂಕಿಂಗ್ ಈ ಮೂರು ಎಕ್ಸಾಮ್ಸ್ಗಳಿಗೆ ನಾವು ಮಾದರಿ ಪರೀಕ್ಷೆಗಳನ್ನು ನಡೆಸ್ತೀವಿ ಆ ಪರೀಕ್ಷೆಗಳಲ್ಲಿ ಸೆಲೆಕ್ಷನ್ ಆದಂಥ ಅಭ್ಯರ್ಥಿಗಳಿಗೆ ಉಚಿತ ತರಬೇತಿಯನ್ನು ದೀರ್ಘಾವಧಿಯಲ್ಲಿ ನೀಡುವಂಥ ಒಂದು ಯೋಜನೆಯನ್ನು ಕ್ಲಾಸಿಕ್ ಸಂಸ್ಥೆ ಹಮ್ಮಿಕೊಂಡಿದ್ದು ಅದರ ಲಾಭವನ್ನು ನೀವು ಪಡ್ಕೊಳ್ಬೇಕು ಹಾಗಾದರೆ ಅದರ ಲಾಭ ಪಡೆಯೋದು ಹೇಗೆ ಅಂತ ಅನ್ನೋದಾದರೆ ಸೊ ನೀವು ಅದಕ್ಕಾಗಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕಾಗ್ತದೆ ಕ್ಲಾಸಿಕ್ ಎಜುಕೇಷನ್ ಆ್ಯಪ್ ಅಂತ ಹೇಳಿ ಆ್ಯಪ್ ಇದೆ ನೀವು ಪ್ಲೇಸ್ಟೋರಲ್ಲಿ ಹೋಗಿ ಈ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ ಅಲ್ಲಿ ಹೋಗಿಬಿಟ್ಟು ನೀವು ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕು ರಿಜಿಸ್ಟ್ರೇಷನ್ ಫೀಸ್ ಏನಿದೆ 100 ರುಪೀಸ್ ಇರ್ತದೆ ಅದನ್ನು ಪೇ ಮಾಡಿ ನೀವು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ ಎಕ್ಸಾಮ್ಸ್ಗಳು ಯಾವಾಗಿರುತ್ತೆ ಏನು ಅನ್ನೋದನ್ನಲ್ಲಿ ಅಪ್ಡೇಟ್ ಮಾಡ್ತಾರೆ ನೀವು ಎಂಟ್ರೆನ್ಸ್ ಎಕ್ಸಾಮನ್ನು ಬರೆದು ಕ್ಲಿಯರ್ ಮಾಡಿದ್ರೆ ನಿಮಗೆ ಫ್ರೀ ಕೋಚಿಂಗನ್ನು ಕೂಡ ನಮ್ಮ ಸಂಸ್ಥೆ ವತಿಯಿಂದ ನೀಡಲಾಗ್ತಾ ಇದೆ ಅದರ ಸದುಪಯೋಗವನ್ನು ಕೂಡ ನೀವು ಪಡೆದುಕೊಳ್ಳಿ ಅಂತ ಹೇಳ್ತಾ ಈಗ ಮುಂಬರುವ ಕೆ ಪಿ ಟಿ ಸಿ ಎಲ್ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಮಾದರಿ ಪರೀಕ್ಷಾ ಸರಣಿಯನ್ನು ನಾವು ಮಾಡ್ತಾ ಇದ್ವಿ ಅದರಲ್ಲಿ ಈಗ 4ನೇ ದಿನಕ್ಕೆ ಸಂಬಂಧಪಟ್ಟ ಹಾಗೆ ಜಿ ಕೆ ಸೆಕ್ಷನ್ ಏನು ಪ್ರಶ್ನೆ ಇದೆ ಅದರ ಅನಾಲಿಸಿಸನ್ನು ನಾನು ಮಾಡ್ತಾ ಇದ್ದೀನಿ ನಾ ಆಲ್ರೆಡಿ ಹಿಂದಿನ ಸರಣಿಗಳನ್ನು ನೀವು ನೋಡಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ ಹಾಗಾಗಿ ಅದೇ ಸರಣಿಯನ್ನು ಮುಂದುವರೆಸೋಣ ಹಾಗಾಗಿ ಮತ್ತೊಂದು ಸರಣಿ ಮತ್ತೊಂದು ಪ್ರಶ್ನೆಗೆ ನಾವು ಹೋಗುವಂಥದ್ದು ಸೊ ಪ್ರಶ್ನೆ ನಂಬರ್ 1 ಇದೆ ಈ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ ಸಂಕೇತಗಳ ಸಹಾಯದಿಂದ ಉತ್ತರಿಸಿ ಅನ್ನುವಂಥ ಪ್ರಶ್ನೆ ಇದೆ ಇದರಲ್ಲಿ ಸ್ಟೇಟ್ಮೆಂಟ್ ನಂಬರ್ ಎ ನೀವು ನೋಡೋದಾದರೆ ಇತ್ತೀಚೆಗೆ ನಡೆದಂಥ ವಿಂಬಲ್ಡನ್ ಗ್ರ್ಯಾಂಡ್ ಸ್ಲ್ಯಾಮ್ ಸೆನ್ನಿಸ್ ಟೂರ್ನಿಯಲ್ಲಿ ನಿಕ್ ಕಿರಿಯೋಸ್ ಅವರನ್ನು ಸೋಲಿಸಿ ನೋವಾಕ್ ಜೋಕೋವಿಕ್ ಅವರು ಚಾಂಪಿಯನ್ ಆದರು ಅಂತ ಹೇಳಿದೆ ಸರಿಯಾದ ಉತ್ತರ ಬಿಕಾಸ್ ನಾವು ಟೆನ್ನಿಸ್ ಟೂರ್ನಮೆಂಟ್ ಅಂತ ಬಂದಾಗ ಟೆನ್ನಿಸ್ನ ದಂತಕಥೆಗಳು ಅಂತ ಬಂದಾಗ ಜೋಕೋವಿಕ್ ಆಗಿರಬಹುದು ಹಲವಾರು ಜನ ಫ್ರೆಡ್ರಿಕ್ ಅವರಾಗಿರ್ಬೋದು ಹಲವಾರು ಜನರನ್ನು ನಾವು ನೋಡ್ತೀವಿ ಇತ್ತೀಚಿನ ಚಾಂಪಿಯನ್ ಆಗಿ ಜೋಕೋವಿಕ್ ಅವರು ಆಗಿದ್ದಾರೆ ಹಾಗೆ ಎರಡನೇ ಸ್ಟೇಟ್ಮೆಂಟು ಈ ಮೂಲಕ ಜೋಕೋವಿಚ್ ಅವರು ಸತತ 4ನೇ ಬಾರಿ ವಿಂಬಲ್ಡನ್ ಹಿರಿಮೆಗೆ ಪಾತ್ರರಾಗಿದ್ದಾರೆ ಎನ್ನುವಂಥದ್ದು ಇದು ಕೂಡ ಸರಿಯಾದ ಉತ್ತರ 4ನೇ ಬಾರಿ ಅವರು ಗೆಲ್ತಾ ಇರುವಂಥದ್ದು ಹಾಗೆ ಅತಿ ಹೆಚ್ಚು ಗ್ರ್ಯಾಂಡ್ ಸ್ಲ್ಯಾಮ್ ಪ್ರಶಸ್ತಿ ಪಟ್ಟಿ ಅಂದರೆ ಗೆದ್ದವರ ಪಟ್ಟಿ ಒಳಗೆ ಜೋಕೋವಿಚ್ ಮೊದಲ ಸ್ಥಾನದಲ್ಲಿದ್ದಾರೆ ಅಂತ ಪ್ರಶ್ನೆ ಇದೆ ಸ್ಟೇಟ್ಮೆಂಟ್ ಇದೆ ದಿಸ್ ಈಸ್ ರಾಂಗ್ ಯಾಕಂದರೆ ಅತಿ ಹೆಚ್ಚು ಗ್ರ್ಯಾಂಡ್ ಸ್ಲ್ಯಾಮ್ಗಳನ್ನು ಪಡೆದಂಥವರು ನನ್ನ ಫೇವ್ರೆಟ್ ಆಟಗಾರರು ಕೂಡ ಹೌದು ಅವರು ಅವರು ನಮ್ಮ ಕ್ರಿಕೆಟ್ ನಮ್ಮ ಟೆನಿಸ್ ದಂತಕತೆ ರಫೇಲ್ ನಡಾಲ್ ಅವರು ರಫೇಲ್ ನಡಾಲ್ ಅವರು ಅತಿ ಹೆಚ್ಚು ಬಾರಿ ಗ್ರ್ಯಾಂಡ್ ಸ್ಲ್ಯಾಮ್ಗಳನ್ನು ಗೆದ್ದಿದ್ದಾರೆ ಸುಮಾರು 22 ಬಾರಿ ಗ್ರ್ಯಾಂಡ್ ಸ್ಲ್ಯಾಮ್ಗಳನ್ನು ಗೆದ್ದಿದ್ದಾರೆ ಅದು ಯು ಎಸ್ ಓಪನ್ಸ್ ಆಗಿರ್ಬೋದು ಅಮೇರಿಕನ್ ಓಪನ್ಸ್ ಅದೇ ಅಮೇರಿಕನ್ ಓಪನ್ಸ್ ಆಗಿರ್ಬೋದು ಎಲ್ಲ ಗ್ರ್ಯಾಂಡ್ ಸ್ಲ್ಯಾಮ್ಸ್ಗಳನ್ನು ಕೂಡ ಒಟ್ಟು 22 ಗ್ರ್ಯಾಂಡ್ ಸ್ಲ್ಯಾಮ್ಸ್ಗಳನ್ನು ಗೆದ್ದು ಹೈಯೆಸ್ಟ್ ಪೊಸಿಷನಲ್ಲಿರೋದು ರಫೇಲ್ ನಡಾಲ್ ಅವರು ಹಾಗಾಗಿ ಈ ಸ್ಟೇಟ್ಮೆಂಟ್ ತಪ್ಪಾಗಿರೋದ್ರಿಂದ 2 ಸ್ಟೇಟ್ಮೆಂಟ್ಗಳು ಮಾತ್ರ ಸರಿಯಾಗಿದೆ ಇದಕ್ಕೆ ಸರಿಯಾದ ಉತ್ತರ ಎ ಮತ್ತು ಬಿ ಸರಿಯಾಗಿದೆ ಆಪ್ಷನ್ ನಂಬರ್ 2 ಇಸ್ ರೈಟ್ ಆನ್ಸರ್ ನೀವು ನೆನಪಿಟ್ಕೊಳ್ಬೇಕು ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಲ್ಲೂ ಕೂಡ ಗ್ರ್ಯಾಂಡ್ ಸ್ಲ್ಯಾಮ್ಸ್ಗಳಿಗೆ ಸಂಬಂಧಪಟ್ಟ ಹಾಗೆ ಒಂದು ಪ್ರಶ್ನೆ ನೇರವಾಗಿ ಬರ್ತದೆ ಸ್ವಲ್ಪ ನೀವು ಕರೆಂಟ್ ಅಫೇರ್ಸ್ಗಳಲ್ಲಿ ಇವುಗಳನ್ನು ಅಪ್ಡೇಟ್ ಮಾಡಿಕೊಳ್ಳಲಿಕ್ಕೆ ಸಾಧ್ಯ ಆಗಬೇಕು ಎಸ್ ವಿಲ್ ಮೂವ್ ಟು ದ ನೆಕ್ಸ್ಟ್ ಕ್ವೆಶನ್ ಕ್ವೆಶನ್ ನಂಬರ್ 2 ಎಸ್ 36ನೇ ರಾಷ್ಟ್ರೀಯ ಕ್ರೀಡಾಕೂಟ ನ್ಯಾಷನಲ್ ಸ್ಪೋರ್ಟ್ಸ್ ಏನಿದೆ ಇದರ ಆತಿಥ್ಯ ವಹಿಸಿರುವಂಥ ರಾಜ್ಯ ಯಾವುದು ಅಂತ ಹೇಳಿ ಕೇಳಿದ್ದಾರೆ ಹೌದಾ ಈ ವರ್ಷದ 2022ನೇ ಸಾಲಿನ ರಾಷ್ಟ್ರೀಯ ಕ್ರೀಡಾಕೂಟ ಇದು ಇದೇ ವರ್ಷದಲ್ಲಿ ಬರುವಂಥ ಸೆಪ್ಟೆಂಬರ್ನಿಂದ ಅಕ್ಟೋಬರ್ವರೆಗೆ ನಡೆಯಲಿದೆ ಸೆಪ್ಟೆಂಬರ್ ಟು ಅಕ್ಟೋಬರ್ವರೆಗೂ ಈ ವರ್ಷದ ರಾಷ್ಟ್ರೀಯ ಕ್ರೀಡಾಕೂಟ ನಡೆಯಲಿದೆ ಇದು ಇದರ ಆತಿಥ್ಯ ವಹಿಸಿರುವಂಥ ರಾಜ್ಯ ಗುಜರಾತ್ ಗುಜರಾತ್ ಇದರ ಆತಿಥ್ಯವನ್ನು ವಹಿಸಿಕೊಂಡು ನಡೆಸ್ತಿರೋದು ನಾವು ನೋಡ್ತೀವಿ ಸೊ ನೇರವಾದ ಉತ್ತರ ಆಪ್ಷನ್ ನಂಬರ್ 4 ಇಸ್ ರೈಟ್ ಆನ್ಸರ್ ವಿಲ್ ಮೂವ್ ಟು ದ ನೆಕ್ಸ್ಟ್ ಕ್ವೆಶನ್
ಎಸ್ 2022ರ ಮಿಸ್ ಸಾರಿ ಫೆಮಿನಾ ಮಿಸ್ ಇಂಡಿಯಾ ಈ ಕಿರೀಟ ಮುಡಿಗೇರಿಸಿಕೊಂಡವರು ಯಾರು ಅಂಥೇಳಿ ತುಂಬ ನೇರವಾದಂಥ ಉತ್ತರ. ಬಿಕಾಸ್ ಮಿಸ್ ಇಂಡಿಯಾ, ಮಿಸ್ ಯೂನಿವರ್ಸ್ ಹಾಗೆ ಮಿಸ್ ವರ್ಲ್ಡ್ ಇವುಗಳ ಮೇಲೆ ನೇರವಾದ ಪ್ರಶ್ನೆ ಎಲ್ಲ ಪರೀಕ್ಷೆಗಳಲ್ಲೂ ಬರ್ತಾ ಇರ್ತದೆ. ಈ ಒಂದು ಗರಿಮೆಯನ್ನು ನಮಗೆ ತಂದುಕೊಟ್ಟಂಥ ಹೆಮ್ಮೆಯ ಕನ್ನಡತಿ ಕರ್ನಾಟಕ ಮೂಲದ ಸಿನಿ ಶೆಟ್ಟಿ. ಕರ್ನಾಟಕ ಒರಿಜಿನ್ ಇವರು, ಬಾರ್ನ್ ಬಾಟಪ್ ಮುಂಬೈಲಿ ಆಗಿರ್ಬೋದು, ಬಟ್ ಮೂಲತಃ ಕರ್ನಾಟಕದವರು ಅಂತ ಹೇಳಿ ಅದು ನಮ್ಮ ಹೆಮ್ಮೆ. ಸಿನಿ ಶೆಟ್ಟಿಯವರಿಗೆ ಫೆಮಿನಾ ಮಿಸ್ ಇಂಡಿಯಾ 2022ರ ಒಂದು ಪ್ರಶಸ್ತಿ ದೊರೆತಿರೋದು ನಾವು ನೋಡ್ತೀವಿ. ಸೊನೇರವಾದಂಥ ಉತ್ತರ. ಮುಂದಿನ ಪ್ರಶ್ನೆಗೆ ಹೋಗೋಣ. ಎಸ್, ದಕ್ಷಿಣ ಕೊರಿಯಾ, ಸೌತ್ ಕೊರಿಯಾ ಬಗ್ಗೆ ಪ್ರಶ್ನೆ ಇದೆ. 13ನೇ ಅಧ್ಯಕ್ಷರಾಗಿ ಇತ್ತೀಚೆಗೆ ನೇಮಕಗೊಂಡಂಥವ್ರು ಯಾರು ಅಂತ ಹೇಳಿ, ಸೌತ್ ಕೊರಿಯಾದ ಅಧ್ಯಕ್ಷರಾಗಿ ಆಯ್ಕೆಯಾದಂಥವರು. ನೇರವಾದಂಥ ಉತ್ತರ ಇದೆ ಇದಕ್ಕೆ. ಆಪ್ಷನ್ ನಂಬರ್ 1, ಯೂನ್ ಸುಕ್ ಯೋಲ್ ಅನ್ನುವಂಥವರು. ಯೂನ್ ಸುಕ್ ಓಲ್ ಯೋಲ್ ಅವರು ಇತ್ತೀಚೆಗೆ ದಕ್ಷಿಣ ಕೊರಿಯಾದ 13ನೇ ಅಧ್ಯಕ್ಷರಾಗಿ ನೇಮಕಗೊಂಡಿರೋದು ನಾವು ನೋಡ್ತೀವಿ. ನೇರವಾದ ಪ್ರಶ್ನೆ, ನೇರವಾದಂಥ ಉತ್ತರ. ಮತ್ತು ಇಲ್ಲಿ ನಾನು ಇನ್ನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಯಾರು ನೀವು ಎಕ್ಸಾಮ್ಗೆ ಹೋಗೋರು ಇದ್ದೀರಿ, ನಿಮಗೊಂದು ಸಣ್ಣ ಕಿವಿ ಮಾತು. ಏನದು ಅಂತಂದರೆ, ನೀವು ಎಕ್ಸಾಮ್ಗೆ ಹೋಗಿಂತ ಬಿಫೋರ್, ಅಂದರೆ ನಾಳೆ ಮತ್ತು ನಾಡಿದ್ದು ಈ ಎರಡು ದಿನ ಮಾಡಬೇಕಾದ ಕೆಲಸ, ಬೇರೆ ಬೇರೆ ಹುದ್ದೆಗಳಲ್ಲಿ ಯಾರಿದ್ದಾರೆ, ಭಾರತದ ಕ್ಯಾಬಿನೆಟ್ ಮಿನಿಸ್ಟರ್ಸಿಂದ ಇಟ್ಕೊಂಡು IMF ಆಗಿರ್ಬೋದು, ವರ್ಲ್ಡ್ ಬ್ಯಾಂಕ್ ಅದರ ಚೇರ್ಪರ್ಸನ್ಸ್ ಆಗಿರ್ಬೋದು, ಯುರೋಪಿಯನ್ ಯೂನಿಯನ್ ಆಗಿರ್ಬೋದು, ಬೇರೆ ಬೇರೆ ಹುದ್ದೆಗಳಿಗೆ ಇರುವ ಅಧ್ಯಕ್ಷರುಗಳು ಇವರ ಹೆಸರುಗಳು ನಿಮಗೆ ಗೊತ್ತಿರಬೇಕು. ನೇರವಾಗಿ ಹೇಳ್ತಾನೆ. ಅದಕ್ಕೇನು ಮಾಡ್ರಿ, ನೀವು ನಮ್ಮದು ಸ್ಪರ್ಧಾಸ್ಫೂರ್ತಿ ಮ್ಯಾಗ್ಝಿನ್ ಈ ತಿಂಗಳದ್ದು ನಿಮ್ಮ ಹತ್ರ ಇದ್ದರೆ ಅಥವಾ ಕಳೆದ ತಿಂಗಳದ್ದಿದ್ದರೆ ನೀವು ಅದನ್ನು ತಗೊಳ್ಳಿ. ಅದರ ಲಾಸ್ಟ್ ಪುಟಗಳಲ್ಲಿ ಈ ಅಪ್ಡೇಟ್ಗಳನ್ನು ಕೊಡ್ತಾ ಬರ್ತಾರೆ. ನೀವು ಅದನ್ನು ಚೆಕ್ ಮಾಡಿಕೊಂಡು ಹೋಗಬೇಕು ಒಂದ್ಸಾರಿ, ಯಾಕಂದರೆ ಇದ್ರ ಮೇಲೆ ಒಂದು ಪ್ರಶ್ನೆ ಎಕ್ಸಾಮ್ಸ್ಗಳಲ್ಲಿ ಎಲ್ಲ ಎಕ್ಸಾಮ್ಸ್ಗಳಲ್ಲೂ ಕೇಳ್ತಾ ಬರ್ತಾರೆ. ಒಂಚೂರು ಅದನ್ನು ನೀವು ನೋಡ್ಕೊಳ್ಳಿಕ್ಕೆ ಸಾಧ್ಯ ಆಗಬೇಕು. ಎಸ್, ಮುಂದಿನ ಪ್ರಶ್ನೆಗೆ ಹೋಗೋಣ. ಅಸಂಘಟಿತ ವಲಯದ ಕೆಲಸಗಾರರಿಗೆ ಉದಾಹರಣೆ ಕೊಡಿ ಅಂತೇಳಿ. ಯಾವುದು ವಿಚ್ ಇಸ್ ಅನ್ಆರ್ಗನೈಸ್ಡ್ ಸೆಕ್ಟರ್ ಅಂತಾರೆ. ಅಸಂಘಟಿತ ವಲಯ ಅಂದ್ರೇನು ಅಂತ ಪ್ರಶ್ನೆ ಬಂದಾಗ, ಯಾರಿಗೆ ತಿಂಗಳ ನಿಶ್ಚಿತ ಕೆಲಸ ಇಲ್ಲವೋ, ಯಾರಿಗೆ ತಿಂಗಳ ತಿಂಗಳ ನಿಶ್ಚಿತ ಸ್ಯಾಲ್ರಿ ಬರೋದಿಲ್ಲವೋ ಅವರನ್ನು ಅಸಂಘಟಿತ ವಲಯದವರು ಅಂತ ಕರೀತಾರೆ. ಅನ್ಆರ್ಗನೈಸ್ಡ್ ಸೆಕ್ಟರ್ ಅಂತಾರೆ. ಈಗ ಕೂಲಿ ಕೆಲಸ ಮಾಡುವಂಥವ್ರು, ಬಸ್ ಸ್ಟ್ಯಾಂಡ್ನಾಗ ಕೂಲಿ ಕೆಲಸ ಮಾಡೋರು, ಹಮಾಲಿ ಮಾಡೋ ಮಂದಿ, ಇವ್ರಿಗೇನಾರ ತಿಂಗಳ ಕೆಲಸ ಐತಂದ್ರೆ ಇಲ್ಲ, ನಿಶ್ಚಿತ ಸ್ಯಾಲ್ರಿ ಇದೆಯಾ ಇಲ್ಲ, ಅವರನ್ನೆಲ್ಲ ನಾವು ಅಸಂಘಟಿತ ವಲಯದವರು ಅಂಥೇಳಿ ಕರಿತೀವಿ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೇಂದ್ರ ಸರ್ಕಾರ ಒಂದು ಸಮಿತಿಯನ್ನು ನೇಮಕ ಮಾಡಿತ್ತು 1990ಸ್ನಲ್ಲಿ. ಆ ಸಮಿತಿ ವರದಿ ಏನಿದೆ ತುಂಬ ಭಯಾನಕ ಆಗಿತ್ತು. ಅದು ಏನಂತಂದರೆ, ನಮ್ಮ ದೇಶದ ಒಟ್ಟು ದುಡಿಯುವ ಜನಸಂಖ್ಯೆ ಒಳಗೆ 90% ಜನ ಇವತ್ತು ಅಸಂಘಟಿತ ವಲಯದಲ್ಲಿದ್ದಾರೆ ಅಂತ ಅದ್ರ ವರದಿಯನ್ನು ಕೊಡಿತು. ನೋಡ್ರಿ, ಈ ದೇಶದ 90% ದುಡಿಯುವ ಜನಸಂಖ್ಯೆಗೆ ನಿಶ್ಚಿತವಾದ ಕೆಲಸ ಇಲ್ಲ, ನಿಶ್ಚಿತವಾದ ಸ್ಯಾಲ್ರಿ ಇಲ್ಲ, ಹೇಗೆ ಅಂತ ಬದುಕು. ನಾವುಗಳೇನಿದ್ದೀವಲ್ಲ, ಒಟ್ಟು ಸಮಾಧಾನ ಅನ್ನೋದಿಲ್ಲರಿ ಮನುಷ್ಯಂಗೆ. ಎಷ್ಟಿದ್ರೂ ಇನ್ನೂ ಇರಬೇಕಿತ್ತು, ಅದು ಬೇಕಿತ್ತು, ಇದಿಲ್ಲ ಅದಿಲ್ಲ ಅಂತ ಕೊರಕ್ತಾ ಇದ್ದೀವಿ. ಆದರೆ ಈ ದೇಶದ 90% ಜನಸಂಖ್ಯೆಗೆ ಇವತ್ತಿಗೂ ನಿಶ್ಚಿತವಾದ ಕೆಲಸ ಇಲ್ಲ, ನಿಶ್ಚಿತವಾದ ಸ್ಯಾಲ್ರಿ ಇಲ್ಲ. ಹೌದಾ, ಅವರನ್ನು ನೋಡಿದಾಗ ನಮ್ಮ ಬದುಕು ಬಹಳ ಉತ್ತಮದಲ್ಲಿದೆ ಅಂತ ನೆನೆಸ್ಕೊಂಡು ದೇವರಿಗೆ ಒಂದು ಥ್ಯಾಂಕ್ಸ್ ಹೇಳಿ ಮುಂದೆ ಹೋಗಬೇಕು. ಇರಲಿ, ಪ್ರಶ್ನೆಗೆ ಬಂದರೆ, ಯಾರು ಅಸಂಘಟಿತ ವಲಯಕ್ಕೆ ಉದಾಹರಣೆ? ಈಗ ನೀವೇ ಇದನ್ನು ಹೇಳಲಿಕ್ಕೆ ಸಾಧ್ಯ ಆಗಬೇಕು. ಸೈನಿಕರು ಖಂಡಿತವಾಗಲೂ ಅಲ್ಲ, ವಿಮಾ ಕೆಲಸ ಇಲ್ಲ, ಇವರಿಗೆಲ್ಲ ನಿಶ್ಚಿತವಾಗಿದೆ. ಬ್ಯಾಂಕ್ ನೌಕರಿ ಇಲ್ಲ, ಬೀದಿಯಲ್ಲಿ ತರಕಾರಿ ಮಾಡೋರು ರೈಟ್ ಆನ್ಸರ್. ಬಿಕಾಸ್ ಅವರಿಗೆ ನಿಶ್ಚಿತ ಕೆಲಸವೂ ಇಲ್ಲ, ನಿಶ್ಚಿತ ಇಷ್ಟು ಅಮೌಂಟ್ ಸ್ಯಾಲ್ರಿ ಅಂತ ಇಲ್ಲ. ಸೊ ರೈಟ್ ಆಪ್ಷನ್ ಈಸ್ ಆಪ್ಷನ್ ನಂಬರ್ 3. ವಿಲ್ ಮೂವ್ ಟು ದ ನೆಕ್ಸ್ಟ್ ಕ್ವೆಶನ್. ಎಸ್, ಮೊಜಾಂಬಿಕ್ ಮತ್ತು ಮಡಗಾಸ್ಕರ್ ಪ್ರವಾಹಗಳು ಯಾವ ಸಾಗರದಲ್ಲಿ ಕಂಡು ಬರ್ತವೆ ಅಂತೇಳಿ. ಓಷಿಯಾನಿಕ್ ಕರೆಂಟ್ಸ್ ಮೇಲೆ ಪ್ರಶ್ನೆ ಇದೆ. ಪ್ರವಾಹಗಳು ಅಂಥೇಳಿ, ಪ್ರವಾಹ ಅಂತಂದರೆ ದೊಡ್ಡ ಪ್ರಮಾಣದ ನೀರಿನ ಚಲನೆ ಅಂತ ಹೇಳಿ ಹೇಳ್ತೀವಿ. ದೊಡ್ಡ ಪ್ರಮಾಣದಲ್ಲಿ ನೀರಿನ ಚಲನೆಯನ್ನು ಕರೆಂಟ್ ಪ್ರವಾಹಗಳು ಅಂಥೇಳಿ ಕರೀತಾರೆ. ಸಿ, ನಾರ್ಮಲಾಗಿ ಕರೆಂಟ್ಸ್ ಅಂತ ಬಂದಾಗ ವಿ ಹ್ಯಾವ್ ಅ 2 ಟೈಪ್ಸ್ ಆಫ್ ಕರೆಂಟ್. ನಾವು ಎರಡು ರೀತಿ ಪ್ರವಾಹಗಳನ್ನು ನೋಡ್ತೀವಿ. ಪ್ರವಾಹ, ವಿ ಹ್ಯಾವ್ ಅ 2 ಟೈಪ್ಸ್ ಆಫ್ ಕರೆಂಟ್. ಓಕೆ, 2 ಟೈಪ್ಸ್ ಯಾವ್ಯಾವ್ದು ಬರ್ತದೆ ಅಂತಂದ್ರೆ, ಒಂದು ಕೋಲ್ಡ್ ಕರೆಂಟ್ ಅಂತ ಕರಿತೀವಿ, ಇನ್ನೊಂದು ವಾರ್ಮ್ ಕರೆಂಟ್ ಅಂತ ಕರಿತೀವಿ. ಉಷ್ಣೋದಕ ಪ್ರವಾಹ, ಶೀತೋದಕ ಪ್ರವಾಹ ಅಂಥೇಳಿ ಕರೀತಾರೆ ಕನ್ನಡದಲ್ಲಿ. ಉಷ್ಣೋದಕ ಪ್ರವಾಹ ಅಂತ ಯಾವುದಂತಾರೆ ಅಂತಂದರೆ, ಸುತ್ತಲಿನ ನೀರಿಗೆ ಹೋಲಿಸ್ಕೊಂಡ್ರೆ ಆ ನೀರು ಸ್ವಲ್ಪ ಬಿಸಿ ಇತ್ತಪ್ಪ ಅಂದರೆ ಉಷ್ಣೋದಕ.
ಸುತ್ತಲಿನ ನೀರಿಗೆ ಹೋಲಿಸ್ಕೊಂಡ್ರೆ ಆ ನೀರು ಸ್ವಲ್ಪ ಕೋಲ್ಡ್ ಇತ್ತಂದ್ರೆ ಅದು ಶೀತೋದಕ ಇಷ್ಟೇ ಇರೋದು, ಅದೇನು ದೊಡ್ಡ ಲಾಜಿಕಲಿ ಇಲ್ಲ ಅನ್ನುವಂಥದ್ದು. ಈ ಪ್ರವಾಹಗಳು ಎಷ್ಟು ಮುಖ್ಯ ಆಗ್ತವೆ ಅಂತಂದರೆ, ಈ ಪ್ರವಾಹಗಳು ಯಾವುದು ನಮ್ಮ ಪಕ್ಕದಲ್ಲಿದೆ ಅನ್ನೋ ಆಧಾರದ ಮೇಲೆ ನಮ್ಮ ಎಂಟೈರ್ ಕ್ಲೈಮೇಟ್ ಡಿಸೈಡ್ ಆಗ್ತದೆ. ಸಿ ವಾರ್ಮ್ ಕ್ಲೈಮೇಟ್ ಅಂತ ಉಷ್ಣೋದಕ ಪ್ರವಾಹ ಯಾವಾಗಲೂ ಒಂದು ದೇಶದ ಪಕ್ಕದಲ್ಲಿ ಉಷ್ಣೋದಕ ಪ್ರವಾಹ ಏನಾದರೂ ಕಂಡು ಬಂತು ಅಂತಂದರೆ, ಉಷ್ಣ ಅಂದರೆ ಟೆಂಪ್ರೇಚರ್, ಟೆಂಪ್ರೇಚರ್ ಜಾಸ್ತಿ ಇತ್ತಪ್ಪ ಅಂತಂದರೆ ಮೇಲೇರುವಂಥ ಗಾಳಿಯಲ್ಲಿ ಮೋಡದ ತೇವಾಂಶವನ್ನು ಹೀರ್ಕೊಂಡು ಹೆಚ್ಚಿನ ಮಳೆ ಕೊಡುತ್ತದೆ. ಅಂದರೆ ಜಗತ್ತಿನ ಯಾವ ಭಾಗದಲ್ಲಿ ಉಷ್ಣೋದಕ ಪ್ರವಾಹಗಳನ್ನು ನೋಡ್ತೀವೋ ಆ ಭಾಗದಲ್ಲಿ ಸಮೃದ್ಧವಾದ ಮಳೆ, ಸಮೃದ್ಧವಾದ ಹಸಿರುಗಳು ಕಂಡು ಬರ್ತದೆ. ಅದೇ ನಾವು ಶೀತೋದಕ ಅಂತ ಕರೆದಾಗ ಕೋಲ್ಡ್ ಕರೆಂಟ್, ಅದು ಟೆಂಪ್ರೇಚರ್ ಕಡಿಮೆ ಇರ್ತದೆ. ಹಾಗಾಗಿ ಮೇಲೆ ಹೋದಾಗ ಈ ಕನ್ವರ್ಜನ್ ನಡೆಯಂಗಿಲ್ಲ. ಹಾಗಾಗಿ ಕೋಲ್ಡ್ ಕರೆಂಟ್ ಇರೋ ಜಾಗದಲ್ಲಿ ಮಳೆಗಳು ಕಂಡು ಬರಲ್ಲ. ಮಳೆ ಆಗಲಿಲ್ಲ ಅಂದ್ರೆ ಕೋಲ್ಡ್ ಡೆಸರ್ಟ್ ಮರುಭೂಮಿಗಳು ನಿರ್ಮಾಣ ಆಕೊಂತ ಹೋಗ್ತಾವೆ. ಹಾಗಾಗಿ ಕೋಲ್ಡ್ ಡೆಸರ್ಟ್ ಅನ್ನುವಂಥದ್ದು ಒಂದು ದೇಶಕ್ಕೆ ಶಾಪ ಅನ್ನುವಂಥದ್ದು ಮಟ್ಟಿಗಿದೆ, ಹೌದಾ? ಹಾಗಾಗಿ ಈ ಕೋಲ್ಡ್ ಮತ್ತು ವಾರ್ಮ್ ಕರೆಂಟ್ಸ್ಗಳೇನಿದ್ದಾವೆ, ಪ್ರವಾಹಗಳೇನಿದ್ದಾವೆ, ಒಂದು ದೇಶದ ಎಂಟೈರ್ ಹವಾಗುಣವನ್ನು ನಿರ್ಧಾರ ಮಾಡ್ತಾವೆ. ನಿಮಗೆ ಸುಮ್ಮನೆ ಹಾಗೆ ಒಂದು ರಫ್ ಐಡಿಯಾ ಇಲ್ಲಿ ಜಗತ್ತಿನ ಮ್ಯಾಪ್ ಹಾಕಿ ನಾನು ತೋರಿಸ್ತೀನಿ, ಎಲ್ಲೆಲ್ಲಿ ಕೋಲ್ಡ್ ಮತ್ತು ವಾರ್ಮ್ ಕರೆಂಟ್ಗಳು ಬರುತ್ತೆ ಅನ್ನೋದನ್ನು ನೋಡಿ. ಆಸ್ಟ್ರೇಲಿಯಾ, ಯಾವಾಗಲೂ ನೆನಪಿಟ್ಕೊಳ್ರಿ, ಜಗತ್ತಿನ ಭೂಖಂಡಗಳ ಪಶ್ಚಿಮ ಭಾಗದಲ್ಲಿ ವೆಸ್ಟ್ ಸೈಡ್ಸ್ಗಳಲ್ಲಿ ಯಾವಾಗಲೂ ನಾವು ಏನಂತಂದರೆ ಬಹುತೇಕ ಭಾಗಗಳಲ್ಲಿ ಪಶ್ಚಿಮ ಭಾಗಗಳಲ್ಲಿ ನಾವು ವಾರ್ಮ್ ಕರೆಂಟನ್ನು ಉಷ್ಣೋದಕ ಪ್ರವಾಹಗಳನ್ನು ನೋಡ್ತೀವಿ, ಹೌದಾ? ನೋಡ್ರಿ, ಇಂಡಿಯಾದ ಸುತ್ತ, ಭಾರತದ ಸುತ್ತ ನಮ್ಗೆ ಹಸಿರಿದೆ ಅಂದರೆ ನಮ್ಮ ಎಲ್ಲ ಸುತ್ತ ಇಲ್ಲೇನದಾವೆ ಅಂದ್ರೆ ವಾರ್ಮ್ ಕರೆಂಟ್ ಅದಾವೆ, ಉಷ್ಣೋದಕ ಪ್ರವಾಹಗಳದಾವೆ, ಹೌದ್ರಿ. ಮೊಜಾಂಬಿಕ್ ನೋಡ್ರಿ, ಇಲ್ಲಿ ಮೊಜಾಂಬಿಕ್ಕು, ಆರ್ಕಿಟಿಕ್ ಸಾಗರದ್ದು, ಹಿಂದೂ ಮಹಾಸಾಗರ, ಇಂಡಿಯನ್ ಓಷನ್ನಲ್ಲಿ ಬರುವಂಥದ್ದಾಗಿರ್ಬೋದು. ಹಾಗೆ ಇಲ್ಲಿ ಜಪಾನ್ ಹತ್ರ ಒಯಾಶಿಯೋ ಅಂತ ಬರ್ತದೆ, ಕುರುಶಿಯೋ ಅಂತ, ಕೋಲ್ಡ್ ಮತ್ತು ವಾರ್ಮ್ ಕರೆಂಟ್ಗಳು ಬರ್ತವೆ, ಒಯಾಶಿಯೋ ಆ್ಯಂಡ್ ಕುರುಶಿಯೋ ಅಂತೇಳಿ ಬರ್ತವೆ. ಈಗ ವೆಸ್ಟ್ ಆಸ್ಟ್ರೇಲಿಯನ್ ಕರೆಂಟ್ ಅಂತ ಹೇಳಿದೆ, ವೆಸ್ಟ್ ಆಸ್ಟ್ರೇಲಿಯನ್ ಕರೆಂಟ್ ಈಸ್ ವಾರ್ಮ್ ಕರೆಂಟ್, ಹೌದ್ರಿ. ಸಾರಿ, ಕೋಲ್ಡ್ ಕರೆಂಟ್, ದಿಸ್ ಇಸ್ ಕೋಲ್ಡ್ ಕರೆಂಟ್. ಯಾವಾಗಲೂ ವೆಸ್ಟ್ ಮಾರ್ಜಿನ್ ಇಸ್ ಕೋಲ್ಡ್ ಕರೆಂಟ್, ಈಸ್ಟ್ ಮಾರ್ಜಿನ್ ವಾರ್ಮ್ ಕರೆಂಟ್ ಇರುತ್ತೆ. ಈಸ್ಟ್ ಆಸ್ಟ್ರೇಲಿಯನ್ ಕರೆಂಟ್ ಅಂತಿದೆ ಇಲ್ಲಿ, ಈಸ್ಟ್ ಆಸ್ಟ್ರೇಲಿಯನ್ ಕರೆಂಟ್ ಅಂಥೇಳಿ, ಕರೆಕ್ಟ್. ಹಾಗೆ ನೀವು ನೋಡಲಿಕ್ಕೆ ಸಾಧ್ಯ ಆಗಬೇಕು, ಯು ಹ್ಯಾವ್ ಅ ಮೊಜಾಂಬಿಕ್ ಮಡಗಾಸ್ಕರ್, ಮೊಜಾಂಬಿಕ್ ಮಡಗಾಸ್ಕರ್ ಕರೆಂಟ್ಸ್ಗಳು, ಸಾರಿ, ಮೊಜಾಂಬಿಕ್ ಮಡಗಾಸ್ಕರ್ ಇಲ್ಲಿ ಆಫ್ರಿಕಾ, ಆಫ್ರಿಕಾದಲ್ಲಿ ಕಂಡುಬರುವಂಥ ಮೊಜಾಂಬಿಕ್ ಮಡಗಾಸ್ಕರ್ ಅಂತೇಳಿ ನೋಡಿರಿ. ಇಲ್ಲಿ ಕೆರಿಬಿಯನ್ ಕರೆಂಟ್ ಅಂತ ಬರುತ್ತೆ, ಕೆರಿಬಿಯನ್ ಕರೆಂಟ್ ಅಂತ ಹೇಳಿ, ಹೌದಾ. ಲ್ಯಾಬ್ರಡಾರ್ ಕರೆಂಟ್ ಅಂತ ಬರುತ್ತೆ, ಗಲ್ಫ್ ಸ್ಟ್ರೀಮ್ ಅಂತ ಬರುತ್ತೆ, ಹೌದು. ಯು ಹ್ಯಾವ್ ಅ ಚಿಲಿ ಪೆರು, ಪೆರುವಿಯನ್ ಕರೆಂಟ್ ಅಂತ ಕೋಲ್ಡ್ ಕರೆಂಟ್ ಇದೆ ಇಲ್ಲಿ, ಪೆರು ಕರೆಂಟ್ ಅಂತ ಹೇಳ್ತೀವಿ. ದಿಸ್ ಇಸ್ ಪೆರು, ಚಿಲಿ ಪೆರು. ಹಾಗಾಗಿ ಇಲ್ಲಿ ನೀವು ಅಟಕಾಮಾ ಡೆಸರ್ಟ್ ನೋಡ್ತೀವಿ ನೋಡಿರಿ, ಅಟಕಾಮಾ ಮರುಭೂಮಿ ಇದೆ, ಹೌದಾ. ಯಾವಾಗಲೂ ಕೋಲ್ಡ್ ಕರೆಂಟ್ ಪಕ್ಕದಲ್ಲಿ ಇದ್ದಾಗ ಡೆಸರ್ಟ್ಗಳಾಗ್ತವಂತ ನಾನು ಹೇಳ್ತಾ ಇದ್ದೆ, ಯಾಕಂದರೆ ಮಳೆ ಕಮ್ಮಿ ಆಗ್ತದೆ. ಇದೇನಿದೆ ಅಟ್ಕಾಮ, ಇದೇನೆಂದರೆ ಸುಮಾರು ನೂರಾರು ವರ್ಷಗಳಿಂದ ಮಳೆನೇ ಇಲ್ಲಂತೆ, ಕ್ವಾರ್ಟರ್ಲೆಸ್ ಲ್ಯಾಂಡ್ ಅಂತ ಹೇಳಿ ಹೇಳ್ತಾ ಬರ್ತಾನೆ. ಹಾಗಾಗಿ ಈ ಕರೆಂಟ್ಗಳು ನಮ್ಗೆ ಬಹಳ ಮುಖ್ಯ ಆಗಿರುವಂಥದ್ದು. ಇಲ್ಲಿ ನಮಗೆ ನೇರವಾಗಿ ಪ್ರಶ್ನೆಗೆ ಬಂದರೆ ಮೊಜಾಂಬಿಕ್ ಮಡಗಾಸ್ಕರ್ ಎಲ್ಲಿ ಕಂಡು ಬರುತ್ತೆ ಅಂತ ಕೇಳಿದಾನೆ, ನೇರವಾದಂಥ ಉತ್ತರ ಇಂಡಿಯನ್ ಓಷನ್ನಲ್ಲಿ ಕಂಡುಬರುವಂಥ ಕರೆಂಟ್ ಆಗಿರೋದ್ರಿಂದ ಸೊ ರೈಟ್ ಆಪ್ಷನ್ ಈಸ್ ಹಿಂದೂ ಮಹಾಸಾಗರ, ಹಿಂದೂ ಮಹಾಸಾಗರದಲ್ಲಿ ಕಂಡುಬರುವಂಥ ಕರೆಂಟ್ಗಳಾಗಿದ್ದಾವೆ ಅಂಥೇಳಿ. ಎಸ್, ಎನಿ ಯಾವ ಜಾಗ್ರಫಿನಲ್ಲಿ ಡೀಟೇಲಾಗಿ ನೀವು ನೋಡ್ಕೊಳ್ಳಿ. ಎಸ್, ಮುಂದಿನ ಪ್ರಶ್ನೆಗೆ ಹೋಗೋಣ. ಏನಂತ ಕೇಳಿದ್ದಾನೆ, ಈ ಕೆಳಗಿನ ಘಟನೆಗಳನ್ನು ಸರಿಯಾದ ಕಾಲಾನುಕ್ರಮದಲ್ಲಿ ಜೋಡಿಸಬೇಕು ಅಂತ ಹೇಳಿದ್ದಾನೆ. ಸೊ ಇದು ನೇರವಾದಂಥ ಉತ್ತರ ಇದೆ, ತುಂಬ ಸರಳವಾದಂಥ ಉತ್ತರ ಇದಕ್ಕೆ, ಹೌದಾ. ಮುಸ್ಲಿಂ ಲೀಗ್ ಸ್ಥಾಪನೆಯಾಗಿದ್ದು 1906, 1906
ಆಗಿರೋದು ಸೂರತ್ ಸ್ಪ್ಲಿಟ್ ಅಂತ ಹೇಳಿ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಇಬ್ಭಾಗ ಆಗುವಂಥದ್ದು. ಯಾಕಂದರೆ ಮಂದಗಾಮಿಗಳು ಮತ್ತು ತೀವ್ರಗಾಮಿಗಳ ನಡುವೆ ಹೋರಾಟ ನಡೀತಾ ಇರುತ್ತದೆ. ಸೊ ಮಂದಗಾಮಿಗಳು ಮುಖ್ಯಸ್ಥರು ಮಾಡಬೇಕು, ಅಧ್ಯಕ್ಷರು ಮಾಡಬೇಕು, ತೀವ್ರಗಾಮಿಗಳು ತಿಲಕರನ್ನು ಮಾಡಬೇಕು ಅನ್ನುವಂಥ ಹೋರಾಟ ನಡೆಯುತ್ತೆ. ಸೂರತ್ನಲ್ಲಿ ಏನಾಗುತ್ತೆ ಅಂದರೆ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಇಬ್ಭಾಗ ಆಗುತ್ತೆ. ಸೂರತ್ ಬಡಕು 1907 ಅಂತ ಹೇಳ್ತೀವಿ. ಬಂಗಾಳದ ವಿಭಜನೆ ಡಿಕ್ಲೇರ್ ಆಗಿದ್ದು 1905 ರೈಟ್. ದೇಸಿ ಪತ್ರಿಕೆಗಳು ಇದು ಬಂದಿದ್ದಂತೂ ಇದು 19ಗಿಂತ ಬಿಫೋರ್ ಇದು 1878 ಬರ್ತದೆ. ನೀವು ನೆನಪು ಮಾಡ್ಕೊಳ್ಬೇಕು, ಲಾರ್ಡ್ ಲಿಟ್ಟನ್ ಅಂತ ಬರ್ತಾರೆ. ಲಾರ್ಡ್ ಲಿಟ್ಟನ್ ಭಾರತೀಯ ದೇಸಿ ಪತ್ರಿಕೆಗಳ ನಿಯಂತ್ರಕ ಅಂತ ನಾವು ಹೇಳ್ತೀವಿ. ಲಿಟ್ಟನ್ ಸಾರಿ ಅವರಲ್ಲ, ಬೇರೆಯವ್ರನ್ನ ಕರಿತೀವಿ. ಲಿಟ್ಟನ್ ಅವಧಿಯೊಳಗೆ ದೇಸಿ ಪತ್ರಿಕೆಗಳ ಮೇಲೆ ನಿಯಂತ್ರಣ ಕಾಯ್ದೆನ ತರೋ ಪ್ರಯತ್ನ ಮಾಡ್ತಾರೆ. ಸೊ ಹಾಗಾಗಿ ಇಲ್ಲಿ ರೈಟ್ ಆನ್ಸರ್ ಅಂತ ಹೇಳಿ ಬಂದಾಗ ಆಪ್ಷನ್ ನಂಬರ್ 2 ಇಸ್ ರೈಟ್, CBDA ಇದು ಸರಿಯಾದ ಉತ್ತರ ಆಗಿದೆ ಅನ್ನುವಂಥದ್ದು. ಎಸ್, ಮುಂದಿನ ಪ್ರಶ್ನೆಗೆ ಹೋಗೋಣ. ಯಾವುದೇ ವಿಮಾನ ಅಥವಾ ಹೆಲಿಕಾಪ್ಟರ್ಗಳ ಪತನಗೊಂಡರೆ ಮೊದಲು ಎಲ್ಲರ ಗಮನ ಹರಿಯೋದು ಬ್ಲ್ಯಾಕ್ ಬಾಕ್ಸ್ ಅಂತೇಳಿ. ಬ್ಲ್ಯಾಕ್ ಬಾಕ್ಸ್ ಅಂತ ನೀವು ಕೇಳಿರ್ಬೋದು. ಎಲ್ಲಾದರೂ ಫ್ಲೈಟ್ಗಳು ಆಕ್ಸಿಡೆಂಟಲ್ ಆಗಿ ಬಿದ್ದರೆ ಅದರ ಬಗ್ಗೆ ಇನ್ಫಾರ್ಮೇಷನನ್ನು ಕೊಡಲಿಕ್ಕೆ ಯಾಕೆ ಏನು ಹೆಂಗಾಯಿತು ಅನ್ನೋದ್ರ ಬಗ್ಗೆ ಬ್ಲ್ಯಾಕ್ ಬಾಕ್ಸ್ ಅಂತ ಹೇಳ್ತೀವಿ. ಆ ಬ್ಲ್ಯಾಕ್ ಬಾಕ್ಸನ್ನು ಯಾರು ಸಂಶೋಧನೆ ಮಾಡಿದರು ಅಂಥೇಳಿ ಪ್ರಶ್ನೆ ಇದೆ. ಇದಕ್ಕೆ ನೇರವಾದಂಥ ಉತ್ತರ ಆಪ್ಷನ್ ನಂಬರ್ 4, ಡೇವಿಡ್ ವಾರೆನ್ ಅವರು ಇದನ್ನು ಸಂಶೋಧನೆ ಮಾಡಿದ್ದು ಅನ್ನುವಂಥದ್ದು. ಸೊ ಆಪ್ಷನ್ ನಂಬರ್ 4 ಇಸ್ ರೈಟ್ ಆನ್ಸರ್. ಮುಂದಿನ ಪ್ರಶ್ನೆಗೆ ಹೋಗೋಣ. ಎಸ್, ದೇವೇಗೌಡರ ಒಂದು ಜೀವನ ಚರಿತ್ರೆಯನ್ನು ಬರೆಯಲಾಗಿದೆ. ದೇವೇಗೌಡರ ಜೀವನ ಚರಿತ್ರೆಯಾಗಿರುವಂಥ ಫಿರೋಸ್ ಇನ್ ಅ ಫೀಲ್ಡ್, ದ ಅನ್ಎಕ್ಸ್ಪ್ಲೋರ್ಡ್ ಲೈಫ್ ಆಫ್ HD ದೇವೇಗೌಡ, ಈ ಕೃತಿಯ ಕರ್ತೃ ಯಾರು ಅಂತ ಪ್ರಶ್ನೆ ಇದೆ. ನೇರವಾದಂತಹ ಉತ್ತರ ಆಪ್ಷನ್ ನಂಬರ್ 3, ಸುಗತ ಶ್ರೀನಿವಾಸ್ ರಾಜು ಅವರು ಈ ಕೃತಿಯನ್ನು ಬರೆದಿರೋದು. ಅದು ಈ ದೇಶದ ಮಾಜಿ ಪ್ರಧಾನಿಯಾಗಿರುವಂತಹ HD ದೇವೇಗೌಡ ಅವರ ಜೀವನ ಚರಿತ್ರೆ ಆಗಿದೆ ಅನ್ನುವಂಥ ನೇರವಾದಂಥ ಉತ್ತರ. ಎಸ್, ಇನ್ನೊಂದು ಸೈನ್ಸ್ ಮತ್ತು ಜಾಗ್ರಫಿ ಎಕ್ಸ್ಪ್ರೆಷನ್, ಗ್ರಹಗಳು ಕಾಂತಕ್ಷೇತ್ರವನ್ನು ಹೊಂದಿರಲಿಕ್ಕೆ ಕಾರಣ ಏನು ಅಂಥೇಳಿ. ಅದಕ್ಕೆ ಹೋಗಿ ನಿಮ್ಮ ತಮ್ಮದೇ ಆದಂಥ ಒಂದು ನಿರ್ದಿಷ್ಟ ಕಾಂತಕ್ಷೇತ್ರ ಇದೆ, ಇದನ್ನು ಹೊಂದಲಿಕ್ಕೆ ಕಾರಣ ಏನು ಅಂತ ಪ್ರಶ್ನೆ ಇದೆ. ಇದಕ್ಕೆ ನೇರವಾದಂಥ ಉತ್ತರ ಆಪ್ಷನ್ ನಂಬರ್ 2, ಡೈನಮೋ ಎಫೆಕ್ಟ್ ಅಂತೇಳಿ ಹೇಳ್ತೀವಿ. ಡೈನಮೋ ಕಾರಣದಿಂದ ಒಂದು ಕಾಂತಕ್ಷೇತ್ರ, ಪ್ರತ್ಯೇಕ ಕಾಂತಕ್ಷೇತ್ರಗಳನ್ನು ಅವುಗಳು ಹೊಂದಿರ್ತವೆ ಅನ್ನುವಂಥದ್ದು ಅಂಥೇಳಿ. ಐ ಹೋಪ್ ಅರ್ಥ ಆಯಿತು ಅಂಥೇಳಿ ಅಂದ್ಕೊಳ್ತೀನಿ. ಸೊ ಮುಂದಿನ ಪ್ರಶ್ನೆಗೆ ಹೋಗೋಣ. ಎಸ್, ಪ್ರಶ್ನೆ ನಂಬರ್ 11 ಅಂಥೇಳಿ. ಎಸ್, ಈ ಕೆಳಗಿನ ಯಾವ ಒಡೆಯರ ಆಳ್ವಿಕೆಯಲ್ಲಿ ಮೈಸೂರು ರಾಜ್ಯ ರಾಮರಾಜ್ಯ ಅನ್ನುವಂಥ ಕೀರ್ತಿಗೆ ಪಾತ್ರ ಆಯಿತು ಅಂಥೇಳಿ. ಅಂದರೆ ಉತ್ತಮ ಆಳ್ವಿಕೆಯನ್ನು ಮಾಡಿ ಅವರನ್ನು ರಾಮರಾಜ್ಯ ಅಂಥೇಳಿ ಕರೆಸಿಕೊಂಡಿದ್ದು ಯಾರ ಅವಧಿಯಲ್ಲಿ ಅಂಥೇಳಿ ನೇರವಾದಂಥ ಪ್ರಶ್ನೆ ಇದೆ. ಇದಕ್ಕೆ ನೇರವಾದಂಥ ಉತ್ತರ ಆಪ್ಷನ್ ನಂಬರ್ 1, ನಾಲ್ವಡಿ ಕೃಷ್ಣರಾಜ ಒಡೆಯರ್. ಇವರು ಮೈಸೂರಿನ ಒಡೆಯರಾಗಿದ್ದ ಸಂದರ್ಭದಲ್ಲಿ ಮೈಸೂರಿನ 24ನೇ ರಾಜರಾಗಿದ್ದರು. ಇವರ ಅವಧಿಯಲ್ಲಿ ಮೈಸೂರು ದೀವಾನರ ಆಳ್ವಿಕೆಗೆ ಒಳಪಟ್ಟಿತ್ತು. ನಿಮಗೆ ಗೊತ್ತಿದ್ದರೆ ನಾಲ್ವಡಿ ಕೃಷ್ಣರಾಜ ಒಡೆಯರ ಅವಧಿಯಲ್ಲೇ ಶಿವನ ಸಮುದ್ರದಲ್ಲಿ ನಾವು ವಿದ್ಯುತ್ ಉತ್ಪಾದನೆ ಪ್ರಾರಂಭ ಆಗ್ತದೆ. 1902 ಪ್ರಥಮ ವಿದ್ಯುತ್ತನ್ನು ಪಡೆದಂಥ ನಗರ ಬೆಂಗಳೂರಾಗಿ ಹೆಸರು ಗಳಿಸ್ತೀವಿ ನಾವು. ಇವರ ಅವಧಿಯಲ್ಲೇ ಅದು ಕೂಡ ನಡೆದಿದ್ದು. ಇವರ ಅವಧಿಯಲ್ಲೇ ಮಿಂಟೋ ಕಣ್ಣಿನ ಆಸ್ಪತ್ರೆ ಶುರುವಾಗ್ತದೆ. ಹೌದಾ, ಇವರ ಅವಧಿಯಲ್ಲೇ ಕನ್ನಡ ಸಾಹಿತ್ಯ ಪರಿಷತ್ತು ಶುರುವಾಗ್ತದೆ. ಕನ್ನಡ ಏಕೀಕರಣ ಸಭಾ ಶುರುವಾಗಿದ್ದು ಇವರ ಅವಧಿಯೊಳಗಂತೇಳಿ. ಹಾಗೆ ಮೈಸೂರು ಯೂನಿವರ್ಸಿಟಿ ಅಂತ ನಾವು ಹೇಳ್ತೀವಿ, ಇವರ ಅವಧಿಯಲ್ಲೇ ಪ್ರಾರಂಭಗೊಂಡಿದ್ದು. ಒಟ್ಟಾರೆಯಾಗಿ ನೀವು ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ತಗೊಳ್ಳ್ರಿ, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಬ್ಯಾಂಗ್ಳೂರು ತಗೊಳ್ಳಿ, ಈ ಎಲ್ಲವುಗಳು ಕೂಡ ಪ್ರಾರಂಭಗೊಂಡಿದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಅವಧಿಯೊಳಗೆ. ಹಾಗಾಗಿ ಇವರ ಅವಧಿಯಲ್ಲಿ ಮೈಸೂರು ರಾಮರಾಜ್ಯ ಆಯಿತು ಅನ್ನುವಂಥ ಒಂದು ಪ್ರತೀತಿ ಇರೋದು ನಾವು ನೋಡ್ತೀವಿ. ಹಾಗಾಗಿ ದ ರೈಟ್ ಆಪ್ಷನ್ ಇಸ್ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಮುಂದಿನ ಪ್ರಶ್ನೆಗೆ ಹೋಗೋಣ. ಬಾಹ್ಯಾಕಾಶ ನೌಕೆಯಲ್ಲಿ ಇಂಧನವನ್ನು ಘನೀಕರಿಸಿ ಇಂಧನ ಏನು ಸಾಲಿಡಿಫೈ ಆಗೋದು, ಘನೀಕರಿಸೋದನ್ನು ತಪ್ಪಿಸ್ಲಿಕ್ಕೆ ಯಾವುದನ್ನು ಬಳಸ್ತಾರೆ ಅಂತ ಪ್ರಶ್ನೆ ಇದೆ. ನೇರವಾದ ಉತ್ತರ ಆಪ್ಷನ್ ನಂಬರ್ 2, ಗ್ಲೈಕೋಲನ್ನು ಘನೀಕರಿಸಲಿಕ್ಕೆ ಬಳಸಲಾಗ್ತದೆ ಅನ್ನುವಂಥದ್ದು ಉತ್ತರ ಆಪ್ಷನ್ ನಂಬರ್ 2. ಎಸ್, ಮುಂದಿನ ಪ್ರಶ್ನೆಗೆ ಹೋಗೋಣ.
ಈ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ ಸಂಕೇತಗಳ ಸಹಾಯದಿಂದ ಉತ್ತರಿಸಿ ಭಾರತ ಸಂವಿಧಾನಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆ ಇದು ಲೋಕಸಭೆ ಅವಧಿ ಮುಗಿಯುವುದಕ್ಕಿಂತ ಮುಂಚೆನೇ ಪ್ರಧಾನಿಯವರ ಸಲಹೆ ಮೇರೆಗೆ ರಾಷ್ಟ್ರಪತಿ ಲೋಕಸಭೆಯನ್ನು ವಿಸರ್ಜಿಸಬಹುದು ಖಂಡಿತವಾಗಲೂ ಸಾಧ್ಯ ಇದೆ ದಿಸ್ ಇಸ್ ರೈಟ್ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಸಮಯದಲ್ಲಿ ಲೋಕಸಭೆಯ ಅವಧಿಯನ್ನು ಒಂದು ವರ್ಷದ ಅವಧಿಗೆ ವಿಸ್ತರಿಸಬಹುದು ಖಂಡಿತವಾಗಲೂ ಸರಿ ಬಿಕಾಸ್ ಇಂದಿರಾ ಗಾಂಧಿ ಅವರ ಅವಧಿಯೊಳಗೆ 1976ನಲ್ಲಿ ಲೋಕಸಭೆ ಕಂಪ್ಲೀಟ್ ಆಗಬೇಕಾಗಿತ್ತು ಒಂದು ವರ್ಷ 77ವರೆಗೂ ಎಕ್ಸ್ಟೆಂಡ್ ಮಾಡಿದ್ದು ನಾವು ನೋಡ್ತೀವಿ ಅತಿ ಹೆಚ್ಚಿನ ಅವಧಿಯನ್ನು ಹೊಂದಿದೆ ಲೋಕಸಭೆ 7ನೇ ಲೋಕಸಭೆ ಅಂತಿದೆ ದಿಸ್ ಇಸ್ ರಾಂಗ್ ಇದು ತಪ್ಪಾದ ಉತ್ತರ ಆಗಿರೋದ್ರಿಂದ ಎ ಮತ್ತು ಬಿ ಮಾತ್ರ ಸರಿಯಾಗಿದೆ ಹಾಗಾಗಿ ದ ರೈಟ್ ಆಪ್ಷನ್ ಆಪ್ಷನ್ ನಂಬರ್ 4 ಇಸ್ ರೈಟ್ ಓಕೆ ಎಸ್ ಕರ್ನಾಟಕ ರಾಜ್ಯ ಗಿರಿಜನ ಸಂಶೋಧನಾ ಸಂಸ್ಥೆ ಎಲ್ಲಿದೆ ಅಂತ ಹೇಳಿ ನೇರವಾದಂತಹ ಪ್ರಶ್ನೆ ದ ರೈಟ್ ಆಪ್ಷನ್ ಇಸ್ ಆಪ್ಷನ್ ನಂಬರ್ 2 ಮೈಸೂರು ಗಿರಿಜನ ಅಂತಂದ್ರೆ ಟ್ರೈಬಲ್ ಪೀಪಲ್ ಅಂತ ಹೇಳಿ ಅರ್ಥ ಅವರ ಬಗ್ಗೆ ಹೆಚ್ಚಿನ ಸಂಶೋಧನೆಗಾಗಿ ಒಂದು ಪ್ರತ್ಯೇಕವಾದಂತಹ ಸಂಸ್ಥೆಯನ್ನು ಸ್ಥಾಪನೆ ಮಾಡಲಾಗಿದೆ ಆ ಸಂಸ್ಥೆ ಇರುವಂತದ್ದು ಮೈಸೂರಿನಲ್ಲಿ ಎಸ್ ಮುಂದಿನ ಪ್ರಶ್ನೆಗೆ ಹೋಗೋಣ ಈ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ ಸಂಕೇತಗಳ ಸಹಾಯದಿಂದ ಉತ್ತರ ಕೊಡಿ ಅಂತ ಹೇಳ್ತಾ ಇದ್ದಾರೆ ಭಾರತದ ಸಂವಿಧಾನಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆ ಸ್ಟೇಟ್ಮೆಂಟ್ ಎ ರಾಜ್ಯಸಭೆ ಇದೊಂದು ಕಾಯಂ ಸದನ ಖಂಡಿತವಾಗಲೂ ಯಾಕಂದರೆ ಪ್ರತಿ ಎರಡು ವರ್ಷಗಳಿಗೊಮ್ಮೆ 1/4ರಷ್ಟು ಸದಸ್ಯರು ರಿಟೈರ್ಡ್ ಆಗ್ತಾರೆ ನಿವೃತ್ತರಾಗ್ತಾರೆ ಅಂತ ಹೇಳಿ ಇದೆ ಈ ಸ್ಟೇಟ್ಮೆಂಟ್ ಅರ್ಧ ಸರಿ ಇದೆ ಅರ್ಧ ತಪ್ಪಿದೆ ಯಾಕೆ ಅಂದರೆ ಇದು ಕಾಯಂ ಸದನ ನಿಜ ಯಾಕೆ ಅಂದರೆ ಪ್ರತಿ ಎರಡು ವರ್ಷಕ್ಕೊಂದ್ಸಾರಿ 1/3ರಷ್ಟು ಸದಸ್ಯರು ನಿವೃತ್ತರಾಗ್ತಾರೆ ನಾಟ್ 1/4th ಅಲ್ಲಿ 1/4th ಅಂತ ಇರೋದ್ರಿಂದ ದ ರೈಟ್ ಆನ್ಸರ್ ಇಸ್ 1/3rd ಅಂಥೇಳಿ ಹಾಗೆ ಬಿ ಸ್ಟೇಟ್ಮೆಂಟ್ ಅಂತ ಬಂದಾಗ ಇವರ ಅಧಿಕಾರಾವಧಿ 6 ವರ್ಷ ಆಗಿದ್ದು ಗರಿಷ್ಠ 250 ಸದಸ್ಯರನ್ನು ಒಳಗೊಂಡಿದೆ ಬಿ ಇಸ್ ರೈಟ್ ಎ ತಪ್ಪಾಗಿದೆ ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಬಿ ಸರಿ ಎ ತಪ್ಪು ಆಪ್ಷನ್ ನಂಬರ್ 2 ಇಸ್ ರೈಟ್ ಆನ್ಸರ್ ಓಕೆ ಮುಂದಿನ ಪ್ರಶ್ನೆಗೆ ಹೋಗೋಣ ಮಕ್ಕಳಲ್ಲಿ ದೈತ್ಯತೆ ಉಂಟಾಗ್ತದೆ ಅದಕ್ಕೆ ಏನು ಕಾರಣ ಅಂತ ಹೇಳಿ ಹೇಳಿದ್ದಾರೆ ದೈತ್ಯತೆ ಅಂತಂದರೆ ಒಂಥರ ಜೈಜಾಂಟಿಕ್ ಪರ್ಸ್ನಾಲಿಟಿ ಅಂತ ಹೇಳ್ತೀವಿ ನಾವು ಅಂದರೆ ಅತ್ಯಂತ ಅಜಾನುಬಾಹು ವ್ಯಕ್ತಿತ್ವ ನೋಡೋದಕ್ಕೆ ಫಿಸಿಕಲ್ ಅಪಿಯರೆನ್ಸು ತುಂಬ ಎತ್ತರಕ್ಕೆ ದಪ್ಪಕ್ಕೆ ಬೆಳೀತಾರೆ ಯಾಕೆ ಬೆಳೀತಾರೆ ಏನು ಕಾರಣ ಅಂಥೇಳಿ ಕೇಳಿದ್ದಾರೆ ಸೊ ಇದಕ್ಕೆ ರೈಟ್ ಆಪ್ಷನ್ ಇಸ್ ಅ ಪಿಟ್ಯುಟರಿ ಗ್ಲ್ಯಾಂಡ್ ಅಂಥೇಳಿ ನಿಮಗೆ ಹಾರ್ಮೋನ್ಸ್ ಅಂಥೇಳಿ ಗ್ಲ್ಯಾಂಡ್ಸ್ ಅಂಥೇಳಿ ಚಾಪ್ಟರ್ಸ್ಗಳಿದೆ ಬೇರೆ ಬೇರೆ ಗ್ಲ್ಯಾಂಡ್ಸ್ಗಳಿದ್ದಾವೆ ಅವುಗಳಿಂದ ನಮಗೆ ಬೇರೆ ಬೇರೆ ರೀತಿ ಚಟುವಟಿಕೆಗಳು ನಮ್ಮ ಶರೀರದಲ್ಲಿ ನಡೀತವೆ ಅದರಲ್ಲೂ ಪಿಟ್ಯುಟರಿ ಗ್ಲ್ಯಾಂಡ್ ಅಂತ ಬರ್ತದೆ ಪಿಟ್ಯುಟರಿ ಗ್ಲ್ಯಾಂಡ್ನ ಕೆಲಸ ಏನಪ್ಪ ಅಂತಂದ್ರೆ ಈ ಹಾರ್ಮೋನ್ಗಳು ಅತಿ ಹೆಚ್ಚು ಸೆಕ್ರೆಟ್ಸ್ ಆಯಿತು ಹೆಚ್ಚು ಅದು ಹೊರಗಡೆ ರಿಲೀಸ್ ಆಯಿತು ಅಂತಂದು ಹೆಚ್ಚು ರಿಲೀಸ್ ಆದರೆ ಮನುಷ್ಯ ಜೈಜಾಂಟಿಕ್ ಆಗಿ ಬೆಳೀತಾನೆ ಕೆಲವೊಂದು ಸಾರಿ ಈ ಪಿಟ್ಯುಟರಿ ಹಾರ್ಮೋನ್ ತುಂಬ ಕಡಿಮೆ ರಿಲೀಸ್ ಆಯಿತು ಅಂತಂದರೆ ಕುಬ್ಜನಾಗಿ ಬೆಳೀತಾರೆ ನಾವು ಎಷ್ಟೊಂದು ಸಾರಿ ನೋಡ್ತೀವಿ ಗಿಡ್ಡಿಗಿರೋ ಮನುಷ್ಯರನ್ನ ನೋಡ್ತೀವಿ ವಯಸ್ಸಾಗಿರ್ತದೆ ಶರೀರ ಬೆಳೆಯಲ್ಲ ಅಷ್ಟೇ ಇರ್ತದೆ ಯಾಕಂದರೆ ಅವರಲ್ಲಿ ಈ ಪಿಟ್ಯುಟರಿ ಹಾರ್ಮೋನ್ ರಿಲೀಸ್ ಕೊರತೆ ಇರ್ತದೆ ಸೊ ಕಡಿಮೆ ಆದರೆ ಸ್ಟನ್ಡ್ ಗ್ರೋತ್ ಅಂತ ಹೇಳಿ ಕರಿತೀವಿ ಅಂದರೆ ಕುಂಠಿತ ಬೆಳವಣಿಗೆ ಆಗ್ತದೆ ಹೆಚ್ಚಾದಾಗ ಏನಾಗ್ತದೆ ದೈತ್ಯ ಶರೀರವನ್ನು ನಾವು ನೋಡ್ತೀವಿ ಹಾಗಾಗಿ ಮಕ್ಕಳಲ್ಲಿ ದೈತ್ಯತೆ ಉಂಟಾಗಲಿಕ್ಕೆ ಕಾರಣ ನೋಡ್ರಿ ಅವ್ರು ನೋಡೋಕ್ಕೆ ಅವರಿನ್ನೂ 6ನೇ ಕ್ಲಾಸ್ 7ನೇ ಕ್ಲಾಸ್ ಓದ್ತಿರ್ತಾರೆ ಆಲೇ ಡಿಗ್ರಿ ಮುಗಿದೋ ಥರ ಕಾಣಿಸ್ತಿರ್ತಾರೆ ಅವ್ರು ಯಾಕಂದರೆ ಬಿಕಾಸ್ ಆಫ್ ದಿಸ್ ಗ್ಲ್ಯಾಂಡ್ ಪಿಟ್ಯುಟರಿ ಗ್ಲ್ಯಾಂಡ್ ಹಾರ್ಮೋನ್ ಏನಿದೆ ಅತಿಯಾಗಿ ಸೆಕ್ರೆಟ್ ಆಯ್ತಪ್ಪ ಅಂತಂದ್ರೆ ನಮಗೆ ಇದನ್ನು ಗ್ರೋತ್ ಹಾರ್ಮೋನ್ ಅಂತ ಹೇಳಿ ಕರೀತಾರೆ ನೆನಪಿನಲ್ಲಿ ಇಟ್ಕೊಳ್ಳಿಕ್ಕೆ ಸಾಧ್ಯ ಆಗಲಿ ಮುಂದಿನ ಪ್ರಶ್ನೆಗೆ ಹೋಗೋಣ ಎಸ್ ಸುಲ್ತಾನ್ ಅಜ್ಲಾನ್ ಶಾ ಕಪ್ ಯಾವ ಕ್ರೀಡೆಗೆ ಸಂಬಂಧಪಟ್ಟಿದೆ ಅಂತೇಳಿ ನೇರವಾದ ಪ್ರಶ್ನೆ ಕ್ರೀಡೆಗಳು ಮತ್ತು ಟ್ರೋಫಿಗಳು ಅಂತ ನಿಮ್ಮ ಜಿ ಕೆ ಸೆಕ್ಷನಲ್ಲಿ ಸಿಲೆಬಸ್ ಇದೆ ಅದನ್ನು ನೀವು ಸರಿಯಾಗಿ ನೋಡ್ಕೊಳ್ಬೇಕು ಆಪ್ಷನ್ ನಂಬರ್ 2 ಹಾಕಿ ಇಸ್ ರೈಟ್ ಆನ್ಸರ್ ಹಾಕಿಗೆ ಸಂಬಂಧಪಟ್ಟಂಥದ್ದು ಇದು ಸೊ ಸುಲ್ತಾನ್ ಅಜ್ಲಾನ್ ಶಾ ಕಪ್ ಹಾಕಿ ಕ್ರೀಡೆಗೆ ಸಂಬಂಧಿಸಿದ್ದು ಹಾಗೆ ಎಸ್ ಬ್ಯಾಂಕುಗಳ ನ್ಯಾಷನಲೈಸೇಷನ್ಗೆ ಸಂಬಂಧಪಟ್ಟ ಹಾಗೆ ಒಂದು ಪ್ರಶ್ನೆ ಇದೆ 1969ನಲ್ಲಿ ಭಾರತದಲ್ಲಿ ಬ್ಯಾಂಕುಗಳ ರಾಷ್ಟ್ರೀಕರಣವಾದ ಸಂದರ್ಭದಲ್ಲಿ ಈ ದೇಶದ ಪ್ರಧಾನಿಯಾಗಿದ್ದವರು ಯಾರು ಅಂತ ಹೇಳಿದೆ ಇದಕ್ಕಂತೂ ನೇರವಾದಂತಹ ಉತ್ತರ ಇರುವಂಥದ್ದು 1969 ಶ್ರೀಮತಿ ಇಂದಿರಾ ಗಾಂಧಿ ಅವರ ಅವಧಿಯೊಳಗೆ ಬ್ಯಾಂಕುಗಳ ರಾಷ್ಟ್ರೀಕರಣ ನಡೀತಿದೆ ಯಾಕೆ ಬ್ಯಾಂಕುಗಳ ರಾಷ್ಟ್ರೀಕರಣ ಆಗಬೇಕು ಅಂತ ಪ್ರಶ್ನೆ ಬಂದಾಗ ಮೊದಲು ಬ್ಯಾಂಕುಗಳು ಇದ್ದವು
ಬ್ಯಾಂಕ್ಗಳೇನ್ಮಾಡ್ತಿದ್ವು ತಮಗೆ ಬೇಕಾದವರಿಗೆ ಅಕೌಂಟ್ಗಳನ್ನು ಓಪನ್ ಮಾಡಿ ಕೊಡ್ತಿದ್ವು ಬೇಕಾದವರಿಗೆ ಸಾಲ ಸೌಲಭ್ಯ ಕೊಡ್ತಿತ್ತು ಬಟ್ ಏನಾಯಿತು ದೇಶದಲ್ಲಿ ಕೃಷಿಯಾಗಿರ್ಬೋದು ಗ್ರಾಮೀಣ ಭಾಗದವರು ಹಿಂದುಳಿದವರು ಇವರಿಗೆಲ್ಲ ಸಾಲ ಸೌಲಭ್ಯ ಬೇಕಾಗಿತ್ತು ಅದನ್ನ ಏನಂತ ಕರೀತೀವಿ ಅಂದ್ರೆ ನಾವು ಫೈನಾನ್ಷಿಯಲ್ ಇನ್ಕ್ಲೂಷನ್ ಅಂತ ಕರೀತೀವಿ ಕನ್ನಡದಲ್ಲಿ ಆರ್ಥಿಕ ಒಳಗೊಳ್ಳುವಿಕೆ ಅಂತ ಕರೀತಾರೆ ಏನು ಆರ್ಥಿಕ ಒಳಗೊಳ್ಳುವಿಕೆ ಅಂತಂದ್ರೆ ಈಗ ನೋಡಿ ನಮ್ಮ ದೇಶದಲ್ಲಿ ಎಷ್ಟು ದೊಡ್ಡ ಬ್ಯಾಂಕಿಂಗ್ ಸಿಸ್ಟಮ್ ಇದೆ ಬಟ್ ನಮ್ಮದು ಟ್ರಾಜಡಿ ಏನಪ್ಪ ಅಂದ್ರೆ ಇವತ್ತಿಗೂ ನಮ್ಮ ದೇಶದ ಸರಿಸುಮಾರು ಒಂದು 70% ನಷ್ಟು ಜನರಿಗೆ ಬ್ಯಾಂಕ್ ಅಕೌಂಟ್ಗಳೇ ಇಲ್ಲ ಅವರಿಗೆ ಸೇವಿಂಗ್ಸ್ ಗೊತ್ತಿಲ್ಲ ಬ್ಯಾಂಕಿನ ಸೌಲಭ್ಯಗಳು ಅವರಿಗೆ ದೊರಿತಾ ಇಲ್ಲ ಹೌದ್ರಿ ಅವರದು ಲೈಫ್ ಅವರ ಎಕಾನಮಿ ಯಾವುದರ ಬಗ್ಗೆ ಸರ್ಕಾರಕ್ಕೆ ಲೆಕ್ಕ ಇಲ್ಲ ಹಾಗಾಗಿ ಸರ್ಕಾರ ಫೈನಾನ್ಷಿಯಲ್ ಇನ್ಕ್ಲೂಷನ್ ಅಂತ ಕಾನ್ಸೆಪ್ಟ್ ಕೊಡ್ತದೆ ಆರ್ಥಿಕ ಒಳಗೊಳ್ಳುವಿಕೆ ಆರ್ಥಿಕ ಒಳಗೊಳ್ಳುವಿಕೆ ಅಂದರೆ ದೇಶದ ಪ್ರತಿಯೊಬ್ಬ ಪ್ರಜೆ ಬ್ಯಾಂಕ್ಗಳಲ್ಲಿ ಖಾತೆಗಳನ್ನು ಹೊಂದಿ ಬ್ಯಾಂಕಿನ ಎಲ್ಲ ಸೌಲಭ್ಯಗಳನ್ನು ಹೊಂದಿಕೊಂಡು ಆರ್ಥಿಕ ಮುಖ್ಯವಾಹಿನಿಗೆ ಬರುವಂತಾಗಬೇಕು ಈ ಉದ್ದೇಶ ಇಟ್ಟುಕೊಂಡು ಈ ಕಾನ್ಸೆಪ್ಟ್ ಅಂತ ತಗೊಂಡು ಬರ್ತಾರೆ ಆರ್ಥಿಕ ಒಳಗೊಳ್ಳುವಿಕೆ ಅಂತ ಕರೀತೀವಿ ಅದಕ್ಕಾಗಿ ಸರ್ಕಾರದ ಮುಂದೆ ಇದ್ದಂಥ ಫಸ್ಟ್ ಚಾಲೆಂಜ್ ಏನಪ್ಪ ಅಂದ್ರೆ ಓಪನ್ ಮಾಡಬೇಕು ಅಕೌಂಟ್ ಓಪನ್ ಮಾಡಬೇಕಲ್ರಿ ಅಕೌಂಟ್ ಓಪನ್ ಮಾಡಬೇಕಂತಂದ್ರೆ ಮಿನಿಮಮ್ ದುಡ್ಡು ಇಡಬೇಕು ಎಲ್ಲ ಕ್ವಶನ್ಸ್ಗಳು ಬರ್ತಾ ಹೋದವು ಅದಕ್ಕೆ ಏನು ಮಾಡಿಬಿಟ್ರು ಆದ್ಯತಾ ವಲಯಗಳಿಗೆ ಸಾಲ ಕೊಡಬೇಕು ಬ್ಯಾಂಕ್ಗಳಂದರೆ ಬ್ಯಾಂಕ್ಗಳು ಗೌರ್ಮೆಂಟ್ ಹೇಳ್ದಂಗೆ ಕೇಳಬೇಕು ಅದಕ್ಕೆ ಏನು ಮಾಡಿದ್ರು ಬ್ಯಾಂಕ್ಗಳನ್ನು ರಾಷ್ಟ್ರೀಕರಣ ಮಾಡೋಕ್ಕೆ ಶುರು ಮಾಡ್ತಾರೆ ಆ ಪ್ರೊಸೀಜರ್ ಶುರು ಮಾಡಿದ್ದು ಶ್ರೀಮತಿ ಇಂದಿರಾ ಗಾಂಧಿಯವರು ಅವರ ಅವಧಿಯೊಳಗೆ ಬ್ಯಾಂಕುಗಳ ರಾಷ್ಟ್ರೀಕರಣ ಶುರುವಾಗ್ತದೆ ಮೊದಲನೇ ಹಂತ ಎರಡನೇ ಹಂತ ಅಂತ ಶುರುವಾಗ್ತದೆ ನಂತರ ಹಲವಾರು ರಾಷ್ಟ್ರೀಕೃತ ಬ್ಯಾಂಕ್ಗಳ ಒಂದು ಸಿರೀಸ್ ನಾವು ನೋಡ್ತೀವಿ ಸೊ ಇದರ ಉದ್ದೇಶ ಫೈನಾನ್ಷಿಯಲ್ ಇನ್ಕ್ಲೂಷನ್ ಅನ್ನುವಂಥ ಒಂದು ಕಾನ್ಸೆಪ್ಟ್ ಆಗಿದೆ ಅನ್ನುವಂಥದ್ದು ಐ ಹೋಪ್ ಅರ್ಥ ಆಯಿತು ಅಂಥೇಳಿ ಈಗ ನೋಡಿರಿ ನಿಮಗೆ ನೋ ಫ್ರಿಲ್ಸ್ ಅಕೌಂಟ್ ಅಂತೇಳಿ ಅಂದರೆ ಈಗ ಅಕೌಂಟ್ ಓಪನ್ ಮಾಡೋಕೆ ಒಂದು ರೂಪಾಯಿ ಇಡದೆ ಹೋದರೂ ಅಕೌಂಟ್ ಓಪನ್ ಮಾಡ್ಬೋದು ನೋ ಫ್ರಿಲ್ಸ್ ಅಕೌಂಟ್ ಪ್ರಧಾನಮಂತ್ರಿ ಜನ್ಧನ್ ಯೋಜನಾ ಅಂತಾರೆ ಯಾಕೆ ಅದರಿಂದಾದರೂ ಜನ ಅಕೌಂಟ್ ಓಪನ್ ಮಾಡಲಿ ಈಗ ಎಷ್ಟೊಂದು ಎಕ್ಸಾಮ್ಸ್ ಅಪ್ಲಿಕೇಶನ್ಗಳನ್ನು ಆನ್ಲೈನ್ ಮಾಡಬೇಕು ಆನ್ಲೈನೇ ಪೇ ಮಾಡ್ರಿ ಅಂತಾರೆ ಯಾಕೆ ಅಕೌಂಟ್ ಓಪನ್ ಮಾಡಲಿ ಈಗ ಎಂ ಜಿ ನರೇಗಾದಂಥ ಯೋಜನೆಗಳನ್ನು ತಗೊಳ್ರಿ ಸ್ಯಾಲ್ರಿಗಳನ್ನು ಬೈ ಹ್ಯಾಂಡ್ ಕೊಡೋಂಗಿಲ್ಲ ಅಕೌಂಟ್ ಓಪನ್ ಮಾಡಿರಿ ಅಂದರೆ ಆ ಮೂಲಕ ಬ್ಯಾಂಕಿಂಗ್ ವ್ಯವಸ್ಥೆಗೆ ಒಳಪಟ್ಟರು ಅಂದರೆ ಸರ್ಕಾರದ ಲಾಭವನ್ನು ಪಡೀಬೋದು ಮತ್ತು ಅವರ ಆದಾಯವನ್ನು ಲೆಕ್ಕಾಚಾರ ಮಾಡ್ಬೋದು ಬ್ಲ್ಯಾಕ್ ಮನಿ ಕಪ್ಪು ಹಣ ತಡೆಗಟ್ಟಬಹುದು ಆನ್ಲೈನ್ ಟ್ರಾನ್ಸಾಕ್ಷನ್ ಅಂತ ಸೆಂಟ್ರಲ್ ಗೌರ್ಮೆಂಟ್ನವ್ರು ಹೇಳ್ತಾ ಇರೋದು ಫೈನಾನ್ಷಿಯಲ್ ಇನ್ಕ್ಲೂಷನ್ ಕಾನ್ಸೆಪ್ಟ್ ಇದು ಐ ಹೋಪ್ ಅರ್ಥ ಆಯಿತು ಅಂತ ಅಂದುಕೊಳ್ತೀನಿ ಎಸ್ ವಿಲ್ ಮೂವ್ ಟು ದ ನೆಕ್ಸ್ಟ್ ಕ್ವೆಶನ್ ಪ್ರಶ್ನೆ ನಂಬರ್ 19 ಈ ಕೆಳಗಿನ ಯಾವ ಅವಧಿಯನ್ನು ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲ ರಿಟ್ರೂಟಿಂಗ್ ಮಾನ್ಸೂನ್ ಅಂತ ಹೇಳಿ ಕರೀತಾರೆ ಅಂಥೇಳಿ ಸೊ ನಿಮಗೆ ಗೊತ್ತಿರಬೇಕು ನಾವು ಸೀಸನ್ಸ್ ಅಂತ ಹೇಳಿ ಹೇಳ್ತೀವಿ ನಮ್ಮ ದೇಶದಲ್ಲಿ ನಾವು ಏನಂತೀವಿ ಸಮ್ಮರ್ ಬೇಸಿಗೆ ಕಾಲ ಅಂತ ಕರಿತೀವಿ ವಿ ಹ್ಯಾವ್ ಅ ಸಮ್ಮರ್ ಬೇಸಿಗೆ ಕಾಲ ಆದಮೇಲೆ ಮಾನ್ಸೂನ್ ಇದೆ ರೈನಿ ಸೀಸನ್ ಇದೆ ಅದಾದಮೇಲೆ ರಿಟ್ರೂಟಿಂಗ್ ಮಾನ್ಸೂನ್ ಇದೆ ದೆನ್ ವಿ ಹ್ಯಾವ್ ವಿಂಟರ್ ಸೆಷನ್ ವಿಂಟರ್ ಕಾಲ ಅಂತ ಚಳಿಗಾಲ ಅಂತ ಹೇಳ್ತೀವಿ ನಾರ್ಮಲಾಗಿ ಮಾರ್ಚ್ ಏಪ್ರಿಲ್ ಮೇ ಬೇಸಿಗೆ ಕಾಲ ಅಂತ ಹೇಳ್ತೀವಿ ಜೂನ್ ಟು ಸೆಪ್ಟೆಂಬರ್ ಮಾನ್ಸೂನ್ ಮಾರುತಗಳ ಕಾಲ ಮಳೆಗಾಲ ಅಂತ ಹೇಳ್ತೀವಿ ಅಕ್ಟೋಬರ್ ಆ್ಯಂಡ್ ನವೆಂಬರ್ ಮಾರುತಗಳ ನಿರ್ಗಮನ ಕಾಲ ಅಂತೀವಿ ಹಾಗೆ ಡಿಸೆಂಬರ್ ಜಾನ್ವರಿ ಆ್ಯಂಡ್ ಫೆಬ್ರವರಿ ಚಳಿಗಾಲ ಅಂತ ಕರಿತೀವಿ ನೋಡ್ರಿ ನಾಲ್ಕು ಸೀಸನ್ಸ್ಗಳನ್ನು ನಾವು ಮಾಡ್ತೀವಿ ಇದೇನಿದು ನಿರ್ಗಮನ ಕಾಲ ಅಂತಂದರೆ ನೈಋತ್ಯ ಮಾನ್ಸೂನ್ ಮಾರುತಗಳು ಜೂನ್ ತಿಂಗಳ ಅವಧಿಯೊಳಗೆ ಓಕೆ ಐಲ್ ಶೋ ಯು ಓಕೆ ಸಿ ಗಮನ ಇಟ್ಟು ನೋಡ್ಕೊಳ್ರಿ ನೈಋತ್ಯ ಮಾನ್ಸೂನ್ ಮಾರುತಗಳು ಏನಾಗ್ತಾವ ಜೂನ್ ತಿಂಗಳ ಎಂಟ್ರಿ ಆಗ್ತಾವ ಹಿಂಗೆ ಎಂಟ್ರಿ ಆಗಿ ಭಾರತಕ್ಕೆ ಬಂದಿರ್ತಾವ ಹೋಗ್ರಿ ಜೂನ್ ಜುಲೈ ಆಗಸ್ಟ್ ಸೆಪ್ಟೆಂಬರ್ ತನಕ ಮಳೆ ಕೊಡ್ತಾವೆ ಸೆಪ್ಟೆಂಬರ್ ನಂತರ ಮೇಲೇರಿದ ಮಾರುತಗಳು ನೋಡ್ರಿ ವಾಪಸ್ ಹೋಗೋದಕ್ಕೆ ಶುರು ಮಾಡ್ತಾವೆ ಇದನ್ನು ನಾವು ನಾರ್ಮಲಾಗಿ ಈಶಾನ್ಯ ಮಾರುತಗಳ ಕಾಲ ಅಂತ ಕೂಡ ಕರಿತೀವಿ ಅದನ್ನು ನಾವು ರಿಟ್ರೂಟಿಂಗ್ ಮಾನ್ಸೂನ್ ಅಂತೀವಿ ಅಕ್ಟೋಬರ್ ನವೆಂಬರ್ ವಾಪಸ್ ಹೊರಡ್ತಿರ್ತಾವೆ ಅದನ್ನೇ ಇಲ್ಲಿ ಕೇಳಿದ್ದಾರೆ ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲ ಅಂತ ಹೇಳಿ ಕರೀತಾರೆ ದ ರೈಟ್ ಆಪ್ಷನ್ ಇಸ್ ಅಕ್ಟೋಬರ್ ಆ್ಯಂಡ್ ನವೆಂಬರ್
ಓಕೆ ಎಸ್ ನೀವು ನಮ್ಮ ಸಂಸ್ಥೆ ನೀವು ಫಿಸಿಕಲ್ ಕ್ಲಾಸ್ಗಳಿಗೆ ಬಂದರೆ ಇವನ್ನೆಲ್ಲ ನಾವು ತುಂಬ ಡೀಟೇಲ್ ಆಗಿ ಹೇಳ್ತೀವಿ ಇಲ್ಲಿ ಸಮಯದ ಅಭಾವ ಇರೋದ್ರಿಂದ ಎಲ್ಲವನ್ನು ಕೂಡ ನಾವು ಎಕ್ಸ್ಪ್ಲೇನ್ ಮಾಡಿ ಹೇಳೋಕ್ಕಾಗಲ್ಲ ಎಸ್ ಎನಿ ಹೌ ವಿಲ್ ಮೂವ್ ಟು ದ ನೆಕ್ಸ್ಟ್ ಕ್ವೆಶನ್ ಸಿ ಎ ಜಿ ಅವ್ರ ಬಗ್ಗೆ ಪ್ರಶ್ನೆ ಇದೆ ಭಾರತದ ಲೆಕ್ಕ ನಿಯಂತ್ರಕ ಮತ್ತು ಮಹಾಲೆಕ್ಕ ಪರಿಶೋಧಕರನ್ನು ಯಾರು ನೇಮಕ ಮಾಡ್ತಾರೆ ನೇರವಾದಂತಹ ಪ್ರಶ್ನೆ ಹಿಂದಿನ ಹಲವಾರು ಪ್ರಶ್ನೆಗಳಲ್ಲೂ ನಾನು ಇದಕ್ಕೆ ಉತ್ತರವನ್ನು ಕೊಟ್ಟಿದ್ದೀನಿ ದ ರೈಟ್ ಆಪ್ಷನ್ ಈಸ್ ದ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಭಾರತದ ರಾಷ್ಟ್ರಪತಿಗಳು ಅಂತ ಹೇಳಿ ಕರಿತೀವಿ ಭಾರತದ ಸಿ ಎ ಜಿ ಅವರನ್ನು ಭಾರತೀಯ ಹಣಕಾಸಿನ ರಕ್ಷಕ ಜನರ ಹಣಕಾಸಿನ ರಕ್ಷಕ ಸಾರ್ವಜನಿಕ ಹಣದ ರಕ್ಷಕ ಅಂತ ಕೂಡ ಕರೀತಾರೆ ಸೊ ಬಹಳ ಇಂಪಾರ್ಟೆಂಟ್ ಆದಂಥ ಹುದ್ದೆ ರಾಷ್ಟ್ರಪತಿಗಳು ನೇಮಕ ಮಾಡ್ತಾರೆ ಮುಂದಿನ ಪ್ರಶ್ನೆಗೆ ಹೋಗೋಣ ಲ್ಯಾಂಡ್ ಆಫ್ ಅ ಫೆಸ್ಟಿವಲ್ ಅಂತ ಹೇಳಿ ಈ ಇದು ಯಾವ ರಾಜ್ಯದ ಪ್ರವಾಸೋದ್ಯಮದ ಘೋಷಣಾ ವಾಕ್ಯವಾಗಿದೆ ಅಂತ ಹೇಳಿ ಹೌದಾ ಅಂದರೆ ಪ್ರತಿಯೊಂದು ರಾಜ್ಯಗಳು ತಮ್ಮಲ್ಲಿ ಪ್ರವಾಸೋದ್ಯಮ ಅಭಿವೃದ್ಧಿಗಾಗಿ ಏನಂತಂದರೆ ಒಂದು ಘೋಷವಾಕ್ಯವನ್ನು ಇಟ್ಕೊಂಡು ಕೆಲಸ ಮಾಡಿಕೊಂಡು ಬರ್ತಾ ಇದ್ದಾವೆ ಇಲ್ಲಿ ಲ್ಯಾಂಡ್ಸ್ ಆಫ್ ಫೆಸ್ಟಿವಲ್ ಅಂಥೇಳಿ ಒಂದು ಸ್ಲೋಗನ್ ಇಟ್ಕೊಂಡಿದ್ದಾರೆ ಇದು ಯಾವ ರಾಜ್ಯದಂದರೆ ಇಟ್ಸ್ ನಾಗಾಲ್ಯಾಂಡ್ದು ಹಾಗೆ ನಮ್ಮ ರಾಜ್ಯಕ್ಕೂ ಇದೆ ನಮ್ಮ ರಾಜ್ಯದ್ದು ಒನ್ ಸ್ಟೇಟ್ ಮೆನಿ ವರ್ಲ್ಡ್ ಹೌದಾ ಒಂದು ರಾಜ್ಯ ಹಲವು ಜಗತ್ತು ಇದು ಕರ್ನಾಟಕ ಸರ್ಕಾರ ಪ್ರವಾಸೋದ್ಯಮ ಇಲಾಖೆ ಮಾಡಿಕೊಂಡಿರುವಂಥ ಘೋಷವಾಕ್ಯ ನೆನಪು ಇಟ್ಕೊಳ್ರಿ ಒನ್ ಸ್ಟೇಟ್ ಮೆನಿ ವರ್ಲ್ಡ್ ಹಾಂ ಎಸ್ ಮುಂದಿನ ಪ್ರಶ್ನೆಗೆ ಹೋಗೋಣ ಒಂದು ನಿರ್ದಿಷ್ಟ ಬೆಳೆಗೆ ಫಾಸ್ಫೇಟ್ನ ಅಗತ್ಯ ಇದೆ ಅಂತ ತಿಳಿಯಲಿಕ್ಕೆ ಯಾವುದನ್ನು ಬಳಕೆ ಮಾಡಲಾಗ್ತದೆ ಯಾವುದು ಬಳಸ್ತಾರೆ ಅಂಥೇಳಿ ಪ್ರಶ್ನೆ ಇದೆ ಸೊ ನೇರವಾದ ಸೈನ್ಸ್ ಪ್ರಶ್ನೆ ನೇರವಾದಂಥ ಉತ್ತರ ರೇಡಿಯೋ ರಂಜಕ ರೇಡಿಯೋ ರಂಜಕವನ್ನು ಫಾಸ್ಫೇಟ್ನ ಅಗತ್ಯವಿದೆ ಅನ್ನೋದನ್ನು ತಿಳಿಲಿಕ್ಕಾಗಿ ಬಳಸಲಾಗ್ತದೆ ಅಂಥೇಳಿ ಸೊ ಆಪ್ಷನ್ ನಂಬರ್ 3 ಈಸ್ ರೈಟ್ ಆನ್ಸರ್ ಮುಂದಿನ ಪ್ರಶ್ನೆ ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂಥ ಪ್ರಶ್ನೆ ರವಿಗಿಂತ ನೋಡ್ರಿ ರವಿಗಿಂತ ಇಸ್ ರವಿ ರವಿಗಿಂತ ರಾಜು ಎತ್ತರವಾಗಿದ್ದಾನೆ ಇಸ್ ರವಿಗಿಂತ ರಾಜು ಎತ್ತರವಾಗಿದ್ದಾನೆ ಪ್ರದೀಪ ಮತ್ತು ಪ್ರವೀಣ ಸಮಾನ ಎತ್ತರದವರು ಪ್ರದೀಪ್ ಆ್ಯಂಡ್ ಪ್ರವೀಣ್ ಇಬ್ಬರು ಈಕ್ವಲ್ ಅದಾರ್ರಿ ಹೌದು ಪ್ರದೀಪ್ ಆ್ಯಂಡ್ ಪ್ರವೀಣ್ ಈಕ್ವಲ್ ಹೈಟ್ನವ್ರು ಅದಾರ ರವಿ ಪ್ರಕಾಶನಿಗಿಂತ ಕುಳ್ಳ ಇದರಲ್ಲಿ ರವಿ ಏನಿದಾನಲ್ಲ ಇವ ಏನದಾನ ಪ್ರಕಾಶನಿಗಿಂತ ಕುಳ್ಳದಾನ ಇವನಿಗಿಂತ ಇವ ಕಡಿಮೆ ಅದಾನ ಹೌದ್ರಿ ಹಾಗಾದರೆ ಇವರಲ್ಲಿ ಅತಿ ಕುಳ್ಳಗೆ ಇರುವಂಥವರು ಯಾರು ಅಂತೇಳಿ ಪ್ರಶ್ನೆ ಇದೆ ನಿಮಗಲ್ಲಿ ಕಾಣಿಸ್ಬಿಡ್ತದೆ ನೇರವಾದಂಥ ಉತ್ತರ ಆಪ್ಷನ್ ನಂಬರ್ 1 ಈಸ್ ರವಿ ಹೌದಿಲ್ಲರಿ ಯಾಕಂದ್ರೆ ರಾಜುಗಿಂತ ರವಿ ಕುಳ್ಳಗದಾನ ಇವರಿಬ್ಬರ ಮೇಲೆ ಇವರಿಬ್ಬರು ಅದಾರ ಅಂತಂದ್ರೆ ಇವ ನೋಡ್ರಿ ರೈಟ್ ಆನ್ಸರ್ ಇಸ್ ರವಿ ಸಿಂಪಲ್ ಎಸ್ ಮಾನವನ ಬಯಕೆಗಳಿಗೆ ಸಂಬಂಧಪಟ್ಟ ಹಾಗೆ ಸಾಧನ ಸಂಪನ್ಮೂಲಗಳ ಕೊರತೆಯಲ್ಲಿರುವಾಗ ಆರ್ಥಿಕ ಸಮಸ್ಯೆಗಳು ಉದ್ಭವಿಸ್ತದೆ ಅಂಥೇಳಿ ಅಭಿಪ್ರಾಯಪಟ್ಟವರು ಯಾರು ಅಂಥೇಳಿದೆ ಇದು ಎಕನಾಮಿಕ್ಸ್ ಸಿದ್ಧಾಂತ ಬರ್ತದೆ ಆ ಸಿದ್ಧಾಂತ ಲಿಯೋನೆಲ್ ರಾಬಿನ್ಸ್ ಅವರು ಕೊಟ್ಟಿರುವಂಥ ಸಿದ್ಧಾಂತ ಇದು ಬಯಕೆ ಮತ್ತು ಸಂಪನ್ಮೂಲಗಳ ಕೊರತೆಯಿಂದ ಹೇಗೆ ಸಮಸ್ಯೆಗಳು ಉದ್ಭವಿಸುತ್ತೆ ಅನ್ನೋಂಥೇಳಿ ರಾಬಿನ್ಸ್ ಥಿಯರಿ ಅಂತ ನಾವು ಎಕನಾಮಿಕ್ಸಲ್ಲಿ ಓದ್ತೀವಿ ಅದಕ್ಕೆ ರೈಟ್ ಆನ್ಸರ್ ಈಸ್ ಆಪ್ಷನ್ ನಂಬರ್ 4 ಎಸ್ ನೆಕ್ಸ್ಟ್ ಪ್ರಶ್ನೆ ಮುತ್ತು ಸ್ಫಟಿಕದ ರೂಪದಲ್ಲಿ ಈ ಕೆಳಗಿನ ಯಾವುದರಿಂದ ಕೂಡಿರುತ್ತೆ ಅಂತೇಳಿ ಕೇಳಿದ್ದಾರೆ ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1 ಕ್ಯಾಲ್ಸಿಯಂ ಕಾರ್ಬೊನೇಟ್ ಈ ರೂಪದಲ್ಲಿ ಪರ್ಲ್ಸ್ಗಳು ಸ್ಫಟಿಕದ ರೂಪದಲ್ಲಿ ಇರೋದನ್ನು ನಾವು ನೋಡ್ತೀವಿ ಹಾಗಾಗಿ ನೇರವಾದ ಉತ್ತರ ಕ್ಯಾಲ್ಸಿಯಂ ಕಾರ್ಬೊನೇಟ್ ಎಸ್ ಮುಂದಿನ ಪ್ರಶ್ನೆಗೆ ಹೋಗೋಣ ಭಾರತದ ಸಂವಿಧಾನದ ಯಾವ ತಿದ್ದುಪಡಿ ಎಷ್ಟನೇ ತಿದ್ದುಪಡಿಯು ಪ್ರಸ್ತಾವನೆಗೆ ಸಮಾಜವಾದ ಮತ್ತು ಜಾತ್ಯಾತೀತ ಅನ್ನುವಂಥ ಎರಡು ಶಬ್ದನ ಸೇರಿಸ್ತು ಅನ್ನುವಂಥ ಪ್ರಶ್ನೆ ಇದೆ ನೇರವಾದಂಥ ಆಪ್ಷನ್ ನೇರವಾದಂಥ ಉತ್ತರ ಭಾರತದ ಸಂವಿಧಾನಕ್ಕೆ ತಿದ್ದುಪಡಿಯನ್ನು ಮಾಡಲಾಗ್ತದೆ ಎಷ್ಟನೇ ತಿದ್ದುಪಡಿ 42ನೇ ತಿದ್ದುಪಡಿಯನ್ನು ಮಾಡಿ ಎರಡು ಕಾನ್ಸೆಪ್ಟನ್ನು ಸಂವಿಧಾನಕ್ಕೆ ಸೇರಿಸ್ತಾರೆ
ಇಂದಿರಾ ಗಾಂಧಿಯವರು ಪ್ರೈಮ್ ಮಿನಿಸ್ಟರ್ ಆಗಿದ್ದಂತಹ ಸಂದರ್ಭ ಆ ಸಂದರ್ಭದಲ್ಲಿ ಭಾರತೀಯ ಸಂವಿಧಾನಕ್ಕೆ ತಿದ್ದುಪಡಿಯನ್ನು ಮಾಡಿ ಈ ಎರಡು ಕಾನ್ಸೆಪ್ಟ್ ಅನ್ನು ಸೇರಿಸ್ತಾರೆ ಸಮಾಜವಾದ ಅಂದ್ರೇನು ಅಂತ ಪ್ರಶ್ನೆ ಬರ್ತದೆ ಹೌದ್ರಿ ಸಮಾಜವಾದ ಅಂದಾಗ ಎಲ್ಲರೂ ಸಮಾನರು ಸಮಾನ ಹಂಚಿಕೆ ಅನ್ನುವಂಥ ಪರಿಕಲ್ಪನೆ ನೀವು ಕೇಳಿರ್ತೀರಿ ಆದರೆ ಬಹುತೇಕ ಯುವ ಜನರ ತಲೆಯಲ್ಲಿ ಒಂದು ಪ್ರಶ್ನೆ ಓಡ್ತಾ ಇದೆ ಏನು ಪ್ರಶ್ನೆ ಅಂದರೆ ಸಮಾಜವಾದಂದ್ರೆ ಎಲ್ಲರೂ ಸಮಾನರು ಸಮಾನ ಹಂಚಿಕೆ ಅಂದಾಗ ಮತ್ತ್ಯಾಕೆ ಸರ್ಕಾರಗಳು ರಿಸರ್ವೇಷನ್ಗಳನ್ನು ಕೊಡಬೇಕು ಮತ್ತು ಅದೇ ಅಸಮಾನತೆ ಮಾಡ್ದಂಗಲ್ಲೇನ್ರಿ ಅಂತ ಬಹಳ ಜನ ನಮಗೆ ಕ್ಲಾಸ್ಗಳಲ್ಲೂ ಕೇಳ್ತಾರೆ ಮತ್ತು ಬಹಳ ಜನರ ತಲೆಯಲ್ಲಿ ಪ್ರಶ್ನೆ ಬಂದಿರ್ತದೆ ಆದರೆ ಸಮಾಜವಾದ ಅನ್ನುವಂಥ ಪರಿಕಲ್ಪನೆಗೆ ನಮ್ಮ ಸಂವಿಧಾನ ಬೇರೆಯೇ ಅರ್ಥ ಕೊಡ್ತದೆ ಈಗ ನೋಡ್ರಿ ಕಾರ್ಲ್ ಮಾರ್ಕ್ಸ್ ಅನ್ನುವಂಥ ತತ್ವಜ್ಞಾನ ಇದ್ದ ಅವ ಸಮಾಜವಾದ ಅವನೊಂದು ಕಮ್ಯುನಲಿಸಮ್ ತೆರಿ ಕೊಟ್ಟ ಅವನ ಪ್ರಕಾರ ಏನಪ್ಪ ಸಮಾಜದಲ್ಲಿ ಉಳ್ಳವರು ಇದ್ದಾರೆ ಇಲ್ಲದೇ ಇರೋರು ಇದ್ದಾರೆ ಅವರೇನು ಹೇಳಿದ್ರು ಸಮಾನತೆ ಅಂದರೆ ಸಮಾಜವಾದ ಅಂದರೆ ಯಾರ ಹತ್ರ ಐತೆ ಅವ್ರನ್ನ ಕಸಗಂಬಿಡ್ರಿ ಈಕ್ವಲ್ ಬಡವ್ರು ಆಗ್ತಾರೆ ಹಂಚ್ರಿ ಇದು ಕಾರ್ಲ್ ಮಾರ್ಕ್ಸನ ಸಮಾಜವಾದ ಆದರೆ ಭಾರತೀಯ ಸಮಾಜವಾದ ಬೇರೆ ತರನಾಗಿದೆ ಹೆಂಗಿದೆ ಅಂತಂದ್ರೆ ಫಾರ್ ಎಕ್ಸಾಂಪಲ್ ಈಗ ಈ ಗಾರ್ಡನ್ಗಳಲ್ಲಿ ಅಥವಾ ಮನೆಗಳ ಮುಂದೆ ಹುಲ್ಲು ಬೆಳೆಸಿರ್ತಾರೆ ನೋಡ್ರಿ ಶೋಗ್ ಅಂತ ಹುಲ್ಲು ಬೆಳೆಸ್ತಾರೆ ಹೌದಾ ಅದು ಬೇರೆ ಥರ ಹುಲ್ಲಿರ್ತದೆ ಕೆಲವೊಂದು ಸಾರಿ ಹುಲ್ಲು ಹೆಚ್ಚು ಕಡಿಮೆ ಬೆಳೆದಾಗ ಅಲ್ಲಿರೋ ಮಾಲಿ ಏನು ಮಾಡ್ತಾನೆ ಎತ್ತರ ಬೆಳೆದಿರೋ ಹುಲ್ಲು ಕಟ್ ಮಾಡ್ತಾನೆ ಹಿಂಗೆ ನೋಡ್ರಿ ಈಕ್ವಾಲಿಟಿ ಮೇಂಟೈನ್ ಮಾಡ್ಕೊತ ಹೋಗ್ತಾನೆ ಕಾರ್ಲ್ ಮಾರ್ಕ್ಸ್ನ ಸಮಾಜವಾದ ಹುಲ್ಲು ಎತ್ತರ ಬೆಳೆದಿದೆ ಗಿಡ್ಡ ಬೆಳೆದಿದೆ ಉಳ್ಳವರು ಇದ್ದಾರೆ ಇಲ್ಲದೇ ಇರೋರು ಇದ್ದಾರೆ ಎತ್ತರ ಬೆಳೆದ್ರೆ ಹುಲ್ಲು ಕಟ್ ಮಾಡಿಬಿಡ್ರಿ ಸಮ ಬರ್ತದೆ ಇದು ಕಾರ್ಲ್ ಮಾರ್ಕ್ಸ್ ಹೇಳ್ತಾನೆ ಆದರೆ ಭಾರತೀಯ ಸಮಾಜವಾದ ಹೇಳುವಂಥದ್ದು ಹುಲ್ಲು ಎತ್ತರ ಬೆಳೆದಿದೆ ಗಿಡ್ಡ ಬೆಳೆದಿದೆ ಎತ್ತರ ಬೆಳೆದಿರೋ ಹುಲ್ಲು ಕಟ್ ಮಾಡೋದಲ್ರಿ ಗಿಡ್ಡ ಬೆಳೆದಿರೋ ಹುಲ್ಲುಗೆ ಎಕ್ಸ್ಟ್ರಾ ಹಿಂಡಿ ಬೂಸ್ಟು ಪ್ರೋಟೀನು ಮಿಲ್ಕ್ ಶೇಕು ಎಲ್ಲ ಹಾಕಿ ಇದನ್ನು ಮೇಲೆತ್ತಿ ಸಮಾನತೆ ತರೋದು ಇದು ಭಾರತೀಯ ಸಮಾಜವಾದ ಹಾಗಾಗಿ ನಮ್ಮ ಸಮಾಜದಲ್ಲಿ ನಮ್ಮ ದೇಶದಲ್ಲಿ ಏನು ಜಾತಿಯಿಂದ ಆಗಿರ್ಬೋದು ಆರ್ಥಿಕತೆಯಿಂದ ಆಗಿರ್ಬೋದು ಲಿಂಗದಿಂದ ಆಗಿರ್ಬೋದು ಹಿಂದುಳಿದಾರ ಜನ ಅದಕ್ಕೆ ಅವರಿಗೆ ರಿಸರ್ವೇಷನ್ಸ್ಗಳನ್ನು ಕೊಟ್ಟು ಮೇಲೆ ತರಬೇಕು ಆಮೇಲೆ ಸಮಾಜವಾದ ಸ್ಥಾಪನೆಯಾಗಬೇಕು ಅನ್ನೋದು ಭಾರತೀಯ ಸಮಾಜವಾದ ಪರಿಕಲ್ಪನೆ ಇದು ಹಾಗಾಗಿ ಭಾರತ ಸಮಾಜವಾದಿ ರಾಷ್ಟ್ರ ಈ ಎಲ್ಲ ವ್ಯವಸ್ಥೆಗಳನ್ನು ಸರ್ಕಾರದವರು ಮಾಡಿಕೊಡ್ತಾ ಇದ್ದಾರೆ ನೀವು ಸರಿಯಾಗಿ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗಬೇಕು ಸಮಾಜವಾದ ಜಾತ್ಯತೀತ ಜಾತ್ಯತೀತ ಅಂತಂದರೆ ಯಾವುದೇ ಒಂದು ಧರ್ಮವನ್ನು ರಾಷ್ಟ್ರೀಯ ಧರ್ಮ ಎಂದು ಸ್ವೀಕಾರ ಮಾಡದೆ ಎಲ್ಲ ಧರ್ಮದವರಿಗೂ ಸಮಾನ ಪ್ರಾಶಸ್ತ್ಯ ಅವಕಾಶವನ್ನು ಒದಗಿಸಿಕೊಡೋ ರಾಷ್ಟ್ರವನ್ನು ಜಾತ್ಯತೀತ ಅಂತ ಕರೀತಾರೆ ಇಲ್ಲಿ ಜಾತ್ಯತೀತ ಅಂದರೆ ಜಾತಿ ಜಾತಿ ಅಂತ ಹೋಗಬೇಡ್ರಿ ಧರ್ಮ ನಮ್ಗೆ ವಿ ಡೋಂಟ್ ಹ್ಯಾವ್ ಎನಿ ನ್ಯಾಷನಲ್ ರಿಲಿಜನ್ ಭಾರತಕ್ಕೆ ರಾಷ್ಟ್ರೀಯ ಧರ್ಮ ಇಲ್ಲ ಪಾಕಿಸ್ತಾನಕ್ಕೆ ಇಸ್ಲಾಂ ರಾಷ್ಟ್ರೀಯ ಧರ್ಮ ಹೌದ್ರಿ ಹಲವಾರು ರಾಷ್ಟ್ರಗಳು ಹಿಂದೂವನ್ನು ರಾಷ್ಟ್ರೀಯ ಧರ್ಮ ಮಾಡಿಕೊಂಡಿದ್ದಾವೆ ಬೌದ್ಧ ಧರ್ಮ ರಾಷ್ಟ್ರೀಯ ಧರ್ಮ ಮಾಡಿಕೊಂಡಿದ್ದಾರೆ ಕ್ರಿಶ್ಚಿಯಾನಿಟಿ ರಾಷ್ಟ್ರೀಯ ಧರ್ಮ ಮಾಡಿಕೊಂಡಿದ್ದಾರೆ ಬಟ್ ಇಂಡಿಯಾ ವಿ ಡೋಂಟ್ ಹ್ಯಾವ್ ಎ ನ್ಯಾಷನಲ್ ರಿಲಿಜನ್ ನಾವು ಎಲ್ಲ ಧರ್ಮದವರಿಗೂ ಪ್ರಾಶಸ್ತ್ಯ ಕೊಡ್ತೀವಿ ಜಾತ್ಯಾತೀತ ರಾಷ್ಟ್ರದವರು ಈ ಎರಡು ಪರಿಕಲ್ಪನೆಗಳನ್ನು 42ನೇ ತಿದ್ದುಪಡಿ ಮೂಲಕ ಪೂರ್ವ ಪೀಠಿಕೆ ಅಥವಾ ಪ್ರಸ್ತಾವನೆಗೆ ಸಂವಿಧಾನದಲ್ಲಿ ಸೇರಿಸಲಾಗಿದೆ ಎಸ್ ವಿಲ್ ಮೂವ್ ಟು ದ ನೆಕ್ಸ್ಟ್ ಕ್ವೆಶನ್ ಹಾಂ ಎಸ್ 22 ವಿದ್ಯಾರ್ಥಿಗಳಿರುವ ಒಂದು ತರಗತಿ ಸರಾಸರಿ ವಯಸ್ಸು 21 ವರ್ಷ ತರಗತಿ ಶಿಕ್ಷಕನ ವಯಸ್ಸು ಸೇರಿಸಿದರೆ 21 ಮತ್ತು ಒಂದು ವರ್ಷ ಹೆಚ್ಚಾಗ್ತದೆ ಶಿಕ್ಷಕನ ವಯಸ್ಸು ಎಷ್ಟು ಡೈರೆಕ್ಟ್ ಆದ ಪ್ರಶ್ನೆ ಇದು ತುಂಬ ಸರಳವಾದ ಉತ್ತರ ನೋಡಿರಿ ಟೋಟಲ್ 22 ಅದಾರ ಅವರ ಸರಾಸರಿ ವಯಸ್ಸು 21 ಆಗೈತಿ ಟೋಟಲ್ ಏಜ್ ಬೇಕಂದರೆ 22 × 21 ಮಾಡಿರಿ 22 × 21 ಅಂದರೆ ಸರಾಸರಿ ಇದ್ದಿದ್ದು ಟೋಟಲ್ ಬೇಕಲ್ಲ ನಮ್ಗೆ 22 × 21 ಮಾಡಿದರೆ ಟೋಟಲ್ 462 ಬರ್ತೈತಿ ಅಂದ್ರೆ ಒಂದು ಕ್ಲಾಸ್ನಲ್ಲಿ ಬರುವ 22 ವಿದ್ಯಾರ್ಥಿಗಳ ಒಟ್ಟು ವಯಸ್ಸದು ಒಟ್ಟು 462 ಆಯಿತು ಏನಾಯಿತು ಈಗ ಅದಕ್ಕೆ ಶಿಕ್ಷಕರನ್ನು ಆ್ಯಡ್ ಮಾಡ್ಯಾರ 22 ಇದ್ದಿದ್ದು ಎಷ್ಟಾಯ್ತು 23 ಆಯಿತು ಈಗ ಆ್ಯಾವ್ರೇಜ್ ಒಂದು ವರ್ಷ ಜಾಸ್ತಿ ಆಗ್ತದೆ ಆ್ಯಾವ್ರೇಜ್ 21 ಇದ್ದಿದ್ದ 22 ಆಗ್ತದೆ ಹೌದಾ ಸೊ 22 ಆಯ್ತಪ್ಪ ಅಂತಂದ್ರೆ ಈಗ ಟೋಟಲ್ ಎಷ್ಟಾಯ್ತು 506 ಈಗ ನಮಗೆ ಬೇಕಾಗಿರೋದು ಶಿಕ್ಷಕನ ವಯಸ್ಸು ಶಿಕ್ಷಕನ ವಯಸ್ಸು 506 ಮೈನಸ್ ಎಷ್ಟು ಮಾಡಬೇಕು 462 ಮಾಡಿರಿ ಯು ವಿಲ್ ಗೆಟ್ 44 ಸೊ ಶಿಕ್ಷಕನ ವಯಸ್ಸು 44 ಆಪ್ಷನ್ ನಂಬರ್ 1 ಇಸ್ ರೈಟ್ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1 ಸಿಂಪಲ್ ಆಗಿದೆ ನನಗೆ ತುಂಬ ಎಕ್ಸ್ಪ್ಲೇನ್ ಮಾಡೋಕ್ಕೆ ಐ ಡೋಂಟ್ ಹ್ಯಾವ್ ಟೈಮ್ ಅದಕ್ಕಾಗಿ ಹೆಚ್ಚು ಹೇಳ್ತಾ ಇಲ್ಲ ನೇರವಾಗಿ ಬರ್ತಾ ಇದ್ದೀನಿ
ಎಸ್, ಇನ್ನೊಂದು ನೇರವಾದ ಪ್ರಶ್ನೆ ಕರ್ನಾಟಕಕ್ಕೆ ಸಂಬಂಧಪಟ್ಟ ಹಾಗೆ ಭಾರತದ ಒಟ್ಟು ಭೌಗೋಳಿಕ ವಿಸ್ತೀರ್ಣದಲ್ಲಿ ಕರ್ನಾಟಕದ ವಿಸ್ತೀರ್ಣ ಶೇಕಡ ಎಷ್ಟಿದೆ ಅಂತ ಕೇಳಿದ್ದಾರೆ. ನೇರವಾದ ಪ್ರಶ್ನೆ, ನೇರವಾದ ಉತ್ತರ, ಇಟ್ಸ್ 5.83. ಭಾರತದ ಒಟ್ಟು ಜೌಗೋಳಿಕ ಭೌಗೋಳಿಕ ವ್ಯಾಪ್ತಿಯೊಳಗೆ ಶೇಕಡ 5.83% ಏನಿದೆ ಕರ್ನಾಟಕದ ಭೌಗೋಳಿಕ ವ್ಯಾಪ್ತಿ ಆಗಿದೆ. ಸೊ ಆಪ್ಷನ್ ನಂಬರ್ 2 ಇಸ್ ರೈಟ್. ಎಸ್, ಇನ್ನೊಂದು ನೇರವಾದಂಥ ಪ್ರಶ್ನೆ, ಮಾನವನ ಜೀವನದ ಗುಣಮಟ್ಟವನ್ನು ಅಳೆಯಲಿಕ್ಕೆ ಯಾವ ಮಾನದಂಡವನ್ನು ಬಳಸಲಾಗ್ತದೆ ಅಂತೇಳಿ ಇದೆ. ಅಂದರೆ ಮನುಷ್ಯನ ಜೀವನವನ್ನು ಅಳತೆ ಮಾಡುವಂಥದ್ದು ನಮಗೆಲ್ಲರಿಗೂ ಗೊತ್ತಿರುವಂತಹ ಆಪ್ಷನ್ ನಂಬರ್ 3 HDI, ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಅಂತ ಹೇಳ್ತೀವಿ ನಾವು. ಮಾನವ ಅಭಿವೃದ್ಧಿ ಸೂಚ್ಯಂಕ ಏನು ಪ್ರತಿ ವರ್ಷ UNDPನವರು ಅಳತೆ ಮಾಡ್ತಾ ಇದ್ದಾರೆ, ನೆನಪಿನಲ್ಲಿಟ್ಕೊಳ್ಳ್ರಿ. ಯುನೈಟೆಡ್ ನೇಷನ್ಸ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ UNDPನವರು HDI ಕ್ಯಾಲ್ಕುಲೇಷನನ್ನು ಮಾಡ್ತಾರೆ. ಮಾನವ ಅಭಿವೃದ್ಧಿ ಸೂಚ್ಯಂಕ ಅವರ ಲೈಫ್ ಎಕ್ಸ್ಪೆಕ್ಟೆನ್ಸಿ ಅಂದರೆ ಇದರಲ್ಲಿ ಏನು ಅಳತೆ ಮಾಡ್ತಾರೆ ನೋಡ್ರಿ, ಫಾರ್ಮುಲಾ HDI ಫಾರ್ಮುಲಾ ಅಂತ ಬಂದಾಗ ಮನುಷ್ಯನ HDI ಫಾರ್ಮುಲಾ ಅಂತೇಳಿ ಬಂದಾಗ ಫಸ್ಟ್ ಬರೋದು ಅವ್ರದ್ದು ಸ್ಕೂಲಿಂಗ್, ಸ್ಕೂಲ್ ಲೈಫ್ ಎಕ್ಸ್ಪೆಕ್ಟೆನ್ಸಿ ಅಂದರೆ ಎಷ್ಟು ಅವರು ಸರಾಸರಿ ಬದುಕುವಂಥ ವರ್ಷ ಎಷ್ಟಿದೆ ಅಂಥೇಳಿ, ನಂತರ ಲೈಫ್ ಕಾಸ್ಟ್ ಜೀವನ ವೆಚ್ಚ ಇದೆ ಇದರ ಕ್ಯೂಬ್ ರೂಟನ್ನು ನೋಡ್ತಾರೆ ನೋಡ್ರಿ. ದಿಸ್ ಈಸ್ ಫಾರ್ಮುಲಾ. ಇವುಗಳ ಆಧಾರದ ಮೇಲೆ ಅಂದರೆ ಅವರ ಸರಾಸರಿ ಜೀವಿತ ಆಯುಷ್ಯ ನೋಡ್ತಾರೆ, ಅವರ ಶಿಕ್ಷಣ ಮಟ್ಟವನ್ನು ಸ್ಕೂಲಿಂಗ್ ಲೆವೆಲ್ ಆಫ್ ಸ್ಕೂಲಿಂಗ್ ನೋಡ್ತಾರೆ, ಅದನ್ನು ನೋಡ್ತಾರೆ, ಮತ್ತು ಅವರ ಕೊಳ್ಳುವ ಶಕ್ತಿ ಎಷ್ಟಿದೆ ಅನ್ನುವಂಥದ್ದು ನೋಡ್ತಾರೆ. ಇದರ ಆಧಾರದ ಮೇಲೆ HDI ಕ್ಯಾಲ್ಕುಲೇಷನ್ನ UNDP ಅವರು ಪ್ರತಿ ವರ್ಷ ಎಲ್ಲ ರಾಷ್ಟ್ರಗಳಿಗೆ ಮಾಡಿಕೊಡ್ತಾರೆ. ಹಾಗಾಗಿ ದ ರೈಟ್ ಆಪ್ಷನ್ ಈಸ್ ಆಪ್ಷನ್ ನಂಬರ್ 3. ಎಸ್, ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಬಾದಾಮಿ ಚಾಲುಕ್ಯರು ದೇವಾಲಯ ವಾಸ್ತುಶಿಲ್ಪದ ಕ್ರಮಸರಣಿಯ ವಿಕಾಸದಲ್ಲಿನ ಪ್ರಯೋಗಗಳನ್ನು ಈ ಯಾವ ಸ್ಥಳದಲ್ಲಿ ಮಾಡಿದರು ಅಂಥೇಳಿ. ಅಂದರೆ ಈಗ ನಾವೇನು ದ್ರಾವಿಡ ಮತ್ತು ದ್ರಾವಿಡ ಶೈಲಿ, ನಾಗರ ಶೈಲಿ, ವೇಷದ ಶೈಲಿ ಅಂತ ಹೇಳ್ತೀವಿ. ಐಹೊಳೆ ನಾವು ಬಾದಾಮಿ ಚಾಲುಕ್ಯರು ಅಂತ ಬಂದಾಗ ದ್ರಾವಿಡಕ್ಕೆ ಬರ್ತೀವಿ. ದ್ರಾವಿಡದ ಜೊತೆ ಜೊತೆಗೆ ಅವರು ನಾಗರ ದ್ರಾವಿಡದ ಮಿಕ್ಸ್ ಆಗಿರೋ ವೇಷದ ಶೈಲಿಯ ಪ್ರಯೋಗವನ್ನು ಕೂಡ ಚಾಲುಕ್ಯರ ಅವಧಿಯೊಳಗೆ ನೋಡ್ತೀವಿ ನಾವು. ಅದು ಎಲ್ಲಿ ಅಂತ ಹೇಳಿ ಕೇಳಿದ್ದಾರೆ. ದ ರೈಟ್ ಆಪ್ಷನ್ ಈಸ್ ಐಹೊಳೆ. ಐಹೊಳೆ ಒಳಗೆ ಮಾಡ್ತಾರೆ. ಐಹೊಳೆ ಒಳಗೆ ಲಾಡ್ಕಾನ್ ದೇವಾಲಯ ಅಂತ ಬರ್ತದೆ, ದುರ್ಗ ದೇವಾಲಯ ಅಂಥೇಳಿ ಬರ್ತದೆ ಐಹೊಳೆ ಒಳಗೆ. ಹೌದ್ರಿ, ಅವುಗಳಲ್ಲಿ ನಾವು ನೋಡ್ತೀವಿ ಅಂತ. ಬಾದಾಮಿಯಲ್ಲಿ ಗುಹಾಶಾಸನಗಳು, ಗುಹಾಂತರ ದೇವಾಲಯಗಳನ್ನು ನಾವು ನೋಡ್ತೀವಿ ಬಾದಾಮಿಯಲ್ಲಿ. ಪಟ್ಟದಕಲ್ಲಿನಲ್ಲಿ ಪಟ್ಟದಕಲ್ಲು ದೇವಾಲಯ ಇದೆ. ಪಟ್ಟದಕಲ್ಲು ದೇವಾಲಯ ಯುನೆಸ್ಕೋ ಸೈಟ್ನಲ್ಲಿದೆ, ನೆನ್ಪಿಟ್ಕೊಳ್ಳಿ. ಪಟ್ಟದಕಲ್ಲಿನ ದೇವಾಲಯ ಯುನೆಸ್ಕೋ ಸ್ಥಳಕ್ಕೆ ಸೇರ್ಕೊಂಡಿದೆ. ಮಹಾಬಲಿಪುರಂ ಇವರ ಕಾಲದಲ್ಲ, ಆದರೆ ಇದು ಪಲ್ಲವರ ಕಾಲದಲ್ಲಿ ಬರ್ತದೆ. ಮಹಾಬಲಿಪುರಂ ಪಲ್ಲವರ ಕಾಲಕ್ಕೆ ಬರ್ತದೆ ಇವು ಬಾದಾಮಿ ಚಾಲುಕ್ಯರದು. ಬಟ್ ಈ ಒಂದು ಈ ದುರ್ಗ ದೇವಾಲಯ, ನೀವು ಲಾಡ್ಕಾನ್ ದೇವಾಲಯ ಅಂತ ನೀವು ನೋಡಿದ್ರೆ ಅವುಗಳ ಆಕೃತಿ ಬದಲಾವಣೆ ಪ್ರಯೋಗಗಳನ್ನು ನಾವು ನೋಡ್ತೀವಿ. ಹಾಗಾಗಿ ರೈಟ್ ಆಪ್ಷನ್ ಇಸ್ ಆಪ್ಷನ್ ನಂಬರ್ 2. ಎಸ್, ಡಿಸ್ಟೆನ್ಸ್ಗೆ ಸಂಬಂಧಪಟ್ಟಂಥ ನೇರವಾದಂಥ ಪ್ರಶ್ನೆ ಇದೆ, ತುಂಬ ಸರಳವಾದ ಉತ್ತರ. 31, ಒಂದು ಕಾರು 15 ಸೆಕೆಂಡ್ಗಳಲ್ಲಿ 225 ಮೀಟರ್ ಅಂತರವನ್ನು ಕ್ರಮಿಸಿದರೆ ಕಿಲೋಮೀಟರ್ಗಳಲ್ಲಿ ಗಂಟೆ ಅದರ ವೇಗ ಎಷ್ಟು ಅಂತ ಕೇಳಿದೆ ನೋಡ್ರಿ. ಭಾಳ ಸರಳಿದೆ ನೋಡ್ರಿ. 15 ಸೆಕೆಂಡ್ಗೆ ಎಷ್ಟು ಹೋಗ್ತದೆ ಅದು? 15 ಸೆಕೆಂಡ್ಗೆ 225. ಈಗ 60 ಸೆಕೆಂಡ್ಗೆ 1 ನಿಮಿಷ ಹೌದಲ್ಲ ರೀ, 1 ನಿಮಿಷ ಐತಿ. 60 ಸೆಕೆಂಡಿಗೆ 1 ನಿಮಿಷ ಅಂತಂದ್ರೆ 15 × 225 ಅಂದ್ರೆ 60 ಎಷ್ಟಾಗುತ್ತೆ? 4 ಮಾಡ್ಕೊಳ್ರಿ. ಹೌದಾ, ಎಷ್ಟಾಗ್ತದೆ? 800, 900 ಆಯ್ತಾ? ಅಂದರೆ ಅದು 1 ನಿಮಿಷಕ್ಕೆ 900 ಮೀಟರ್ ಕ್ರಮ ಏನು ಕ್ರಮಿಸತ್ತೆ ಅಂತ ಹೇಳಿ. ಇದನ್ನು 1 ಅವರ್ಗೆ ಮಾಡ್ಕೊಂಬಿಡ್ತೀನಿ. ಸಿಂಪಲ್, 60 ನಿಮಿಷಕ್ಕೆ 1 ಅವರ್ ಮಾಡ್ಕೊಳ್ಬೇಕು. ಇದನ್ನು 1 ಅವರ್ ಮಾಡ್ಕೋಬೇಕಂತಂದ್ರೆ 1 ಅವರ್ ಇಸ್ ಇಕ್ವಲ್ ಟು 60 ಮಿನಿಟ್ × 60 ಮಿನಿಟ್ ಆಗ್ತದೆ. ಇದಕ್ಕೆ × 60 ಮಾಡ್ಕೊಳ್ರಿ, ಯು ವಿಲ್ ಗೆಟ್ 5400. ಸೊ ರೈಟ್ ಆಪ್ಷನ್ ಈಸ್ ಆಪ್ಷನ್ ನಂಬರ್ 1. 54 ಕಿಲೋಮೀಟರ್ ಪರ್ ಅವರ್ ಅದು ಮೂವ್ ಆಗ್ತಿರುತ್ತೆ ಅಂತ ಅರ್ಥ. ಭಾಳ ಸಿಂಪಲ್ ಇದೆ. ಎಲ್ಲದಕ್ಕೂ ಫಾರ್ಮುಲಾ ಹಚ್ಚಕೋಬಾರ್ದು. ಕಾಮನ್ ಸೆನ್ಸ್ ಯೂಸ್ ಮಾಡಿದ್ರೆ ಆಪ್ಷನ್ಸ್ ಗೊತ್ತಾಗ್ತವೆ ಅಂಥೇಳಿ. ಹಾಂ, ಎಸ್, ದಾಳದ ಮೇಲಿನ ಪ್ರಶ್ನೆ ಇದೆ. ಬಹಳ ಸರಳವಾದ ಉತ್ತರ ಇದೆ ನೋಡ್ರಿ. ಎ ಮಡಿಸಿದಾಗ ಎ ಅಕ್ಷರದ ವಿರುದ್ಧ ದಿಕ್ಕಿನಲ್ಲಿ ಬರೋದು ಯಾವುದು ಅಂಥೇಳಿ ನೋಡ್ರಿ. ಇಲ್ಲೇ ನೋಡ್ಕಂತ ಬರ್ರಿ. ಎಫ್ಗೆ ವಿರುದ್ಧವಾಗಿರುವಂಥದ್ದು ಯಾವುದು? ಇ. ಎಫ್ಗೆ ಇ,
ಬಿಗೆ ವಿರುದ್ಧವಾಗಿರುವಂಥದ್ದು ಬಿಗ್ ಅಪೋಸಿಟ್ ಇಸ್ ಎ ಡಿ ಉಳಿದಿದ್ದು ಯಾವುದು ಎ ಅಪೋಸಿಟ್ ಇಸ್ ಎ ಸಿ ಅಲ್ಲಿ ಕೇಳಿದಾನೆ ಯಾವುದು ಅಂತ ಕೇಳಿದಾನೆ ಆಪ್ಷನ್ ನಂಬರ್ ಟು ಇಸ್ ರೈಟ್ ಆನ್ಸರ್ ವೆರಿ ಸಿಂಪಲ್ ಕ್ವೆಶನ್ ಓಕೆ ಮುಂದಿನ ಪ್ರಶ್ನೆ ಅಗೇನ್ ಕ್ಯಾಲೆಂಡರ್ಗೆ ಸಂಬಂಧಪಟ್ಟಂಥ ಪ್ರಶ್ನೆ ಇದೆ ಕ್ಯಾಲೆಂಡರ್ ಪ್ರಶ್ನೆಗಳನ್ನು ಈ ಹಿಂದೆ ಕೂಡ ಹಲವಾರು ನಾವು ನೋಡ್ತಾನೆ ಬಂದಿದ್ದೀವಿ ಜನವರಿ 4, 1917 ಶನಿವಾರ ಆದರೆ ಜನವರಿ 4, 1922 ಯಾವ ವಾರ ಆಗ್ತದೆ ಅಂತ ಹೇಳಿದೆ ಕ್ಯಾಲೆಂಡರ್ ಮೇಲಿನ ಪ್ರಶ್ನೆಗಳನ್ನು ಸಾಲ್ವ್ ಮಾಡೋದು ಗೊತ್ತಿರಬೇಕು ಫಾರ್ಮುಲಾ ಹಾಕೊಂಡು ಮಾಡ್ಕೊಳ್ರಿ ಆಪ್ಷನ್ ನಂಬರ್ 1 ಶುಕ್ರವಾರ ಇಸ್ ರೈಟ್ ಆನ್ಸರ್ ಫ್ರೈಡೇ ಬರ್ತದೆ ಅನ್ನುವಂಥದ್ದು ನೀವು ಮನೆಯಲ್ಲಿ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ ಹಾಗೆ ಇತಿಹಾಸಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಇದೆ ಹರಿಗೋಪಾಲ್ ಬಾಲ್ ಮತ್ತು ಲೋಕನಾಥ್ ಬಾಲ್ ಅನ್ನುವಂಥವರು ಯಾವ ಘಟನೆಗೆ ಸಂಬಂಧಪಟ್ಟಿದ್ದಾರೆ ಇತಿಹಾಸದಲ್ಲಿ ಅನ್ನುವಂಥ ಪ್ರಶ್ನೆ ಇದೆ ಇದಕ್ಕೆ ನೇರವಾದಂತಹ ಉತ್ತರ ಚಿತ್ಗಾಂಗ್ ರಾಬರಿ ಅಂತ ಬರ್ತದೆ ಚಿತ್ಗಾಂಗ್ ಆರ್ಮ್ ರಾಬರಿ ಅಂತ ಬರ್ತದೆ ಚಿತ್ಗಾಂಗ್ನಲ್ಲಿ ಶಸ್ತ್ರಾಸ್ತ್ರಗಳಿಗಾಗಿ ಒಂದು ದಾಳಿಯನ್ನು ಮಾಡ್ತಾರೆ ಇದಕ್ಕೆ ಇನಿಷಿಯೇಟಿವನ್ನು ಕೊಟ್ಟಿದ್ದು ನಿಮಗೆಲ್ಲ ಗೊತ್ತಿದೆ ಸೂರ್ಯಸೆನ್ 1930 ಸೂರ್ಯಸೆನ್ ಅವರು ಮಾಡ್ತಾರೆ ಯಾಕಂದರೆ ಬ್ರಿಟಿಷರ ವಿರುದ್ಧ ಹೋರಾಡಬೇಕಂತಂದ್ರೆ ಶಸ್ತ್ರಾಸ್ತ್ರಗಳು ಬೇಕು ಅವರ ಶಸ್ತ್ರಾಸ್ತ್ರ ಸಂಗ್ರಹಗಾರದ ಮೇಲೆ ಅಟ್ಯಾಕನ್ನು ಮಾಡಿ ಅವುಗಳನ್ನು ಪಡ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ ಚಿತ್ಗಾಂಗ್ ಆರ್ಮ್ ಡ್ರೈವ್ ರಾಬರಿ ಅಂತೇಳಿ ಹೇಳ್ತೀವಿ ನಾವು ಅದು 1930ರಲ್ಲಿ ನಡೆದಿದ್ದದು ಇದಕ್ಕೆ ಹರಿಗೋಪಾಲ್ ಬಾಲ್ ಮತ್ತು ಲೋಕನಾಥ್ ಬಾಲ್ ಅವರು ಕೂಡ ಭಾಗವಹಿಸಿದ್ದೆ ನಾವು ನೋಡ್ತೀವಿ ಅಂತ ಹೇಳಿ ಹಾಗಾಗಿ ದ ರೈಟ್ ಆಪ್ಷನ್ ಈಸ್ ಆಪ್ಷನ್ ನಂಬರ್ 4 ಎಸ್ ಆಯತಗಳ ಗರಿಷ್ಠ ಆಯತಗಳ ಸಂಖ್ಯೆ ಎಷ್ಟು ಅಂತ ಈ ಥರದ ಪ್ರಶ್ನೆಯನ್ನು ಹಿಂದಿನ ಸೀರೀಸ್ಗಳಲ್ಲಿ ಕೂಡ ನಾನು ಮಾಡಿ ತೋರಿಸಿದ್ದೀನಿ ಹಾಗಾಗಿ ನೇರವಾಗಿ ಉತ್ತರಕ್ಕೆ ಬರ್ತೀನಿ ದ ರೈಟ್ ಆಪ್ಷನ್ ಈಸ್ ಆಪ್ಷನ್ ನಂಬರ್ 3 45 ಗರಿಷ್ಠ ಚೌಕ ಆಯತಗಳ ಸಂಖ್ಯೆ 45 ಇದೆ ಹಾಗೆ ಮುಂದಿನ ಪ್ರಶ್ನೆಗೆ ಹೋಗೋಣ ಗಣೇಶನ ಏಕೈಕ ಮಗಳು ಅಂಜಲಿ ಅನುಶ್ರೀಯು ಗಣೇಶನ ಮೊಮ್ಮಗಳು ಸುರೇಶ ಅನುಶ್ರೀ ಸೋದರ ಮಾವ ಹಂಗಾರೆ ಗಣೇಶ ಏನಾಗ್ತಾನೆ ಅಂತ ಪ್ರಶ್ನೆ ಇದೆ ನೋಡಿ ಎಷ್ಟು ಸರಳ ಇರ್ತವೆ ಇವೆಲ್ಲ ಪ್ರಶ್ನೆಗಳು ಬಿಡಿಸೋಕ್ಕೆ ಗಣೇಶನ ಮಗಳು ಗಣೇಶಾಸ್ ಡಾಟರ್ ಈಸ್ ಅಂಜಲಿ ರೈಟ್ ಗಣೇಶನ ಮಗಳು ಅಂಜಲಿ ಅನುಶ್ರೀ ಗಣೇಶನ ಮೊಮ್ಮಗಳು ಇವಳ ಗ್ರ್ಯಾಂಡ್ ಡಾಟರ್ ಈಸ್ ಅನುಶ್ರೀ ರೈಟ್ ಅನುಶ್ರೀ ಸೊ ದಿಸ್ ಈಸ್ ಅಂಜಲಿ ದಿಸ್ ಈಸ್ ಅನುಶ್ರೀ ಹೌದ್ರಿ ಓಕೆ ಅನುಶ್ರೀಯು ಗಣೇಶನ ಮೊಮ್ಮಗಳು ಸುರೇಶ ಅನುಶ್ರೀಯ ಸೋದರ ಮಾವ ಈ ಅನುಶ್ರೀಯ ಸೋದರ ಮಾವ ಮಾವ ಯಾರು ಯಾರವನು ಸುರೇಶ ಎಸ್ ಈಸ್ ಸುರೇಶ್ ಕರೆಕ್ಟ್ ಹಾಗಾದರೆ ಗಣೇಶ ಸುರೇಶನಿಗೆ ಏನಾಗ್ತಾನೆ ಅಂತ ಪ್ರಶ್ನೆ ಈ ಗಣೇಶ ಸುರೇಶನಿಗೆ ಏನಾಗ್ತಾನಂತ ಪ್ರಶ್ನೆ ಇವ ಅನೂಗ ಸೋದರ ಮಾವ ಅಂದ್ರೆ ಅಂಜಲಿ ಚಿಕ್ಕಮ್ಮ ಆಗ್ತಾಳ ಇವರಿಗೆ ಬ್ರದರ್ ಅಕ್ಕನ ಡಾಟರ್ ಅಂದ್ರೆ ಗಣೇಶ ಏನಾಗ್ತಾನ ತಂದೆ ಆಗ್ತಾನೆ ನೋಡ್ರಿ ಸಿಂಪಲ್ ಲಾಜಿಕಲಿ ಈಸ್ ಕರೆಕ್ಟ್ ಗಣೇಶ ಫಾದರ್ ಅದಾನೆ ಇಲ್ರಿ ಗಣೇಶ ಅಂಜಲಿಗೆ ತಂದೆ ಅನೂಗ ಇವ ಸೋದರ ಮಾವ ಅಂದ್ರೆ ಅಂಜಲಿ ಅನೂಗ ತಾಯಿ ಆದಲಪ್ಪ ಅಂತಂದ್ರೆ ಇವ ಬ್ರದರ್ ಆಗ್ತಾನ ಗಣೇಶಂಗ ಮಗ ಆಗ್ತಾನ ಸೊ ಆಪ್ಷನ್ ಇಸ್ 3 ಮುಂದಿನ ಪ್ರಶ್ನೆಗೆ ಹೋಗೋಣ ಜಿ ಡಿ ಆರ್ ಮೇಲೆ ಪ್ರಶ್ನೆ ಇದೆ ಹಣಕಾಸು ಕ್ಷೇತ್ರದಲ್ಲಿ ಆಗ ಕೇಳಿಬರುವಂತಹ ಜಿ ಡಿ ಆರ್ ಅಂದ್ರೇನು ಅಂತೇಳಿ ಕೇಳಿದ್ದಾರೆ ಹೌದ್ರಿ ಇಟ್ ಈಸ್ ಗ್ಲೋಬಲ್ ಡೆಪಾಸಿಟ್ರಿ ರೇಷಿಯೋ ಸಾರಿ ಇಟ್ಸ್ ಅ ಗ್ಲೋಬಲ್ ಡೆಪಾಸಿಟ್ರಿ ರೆಸಿಪ್ಟ್ ಅಂತ ಹೇಳಿ ಹೇಳ್ತಾರೆ ಓಕೆ ಸೊ ನಿಮಗೆ ಗೊತ್ತಿರಬೇಕು ವಿದೇಶಿ ಹೂಡಿಕೆ ಅಂತ ಹೇಳಿ ಹೇಳ್ತೀವಿ ನಾವು ಫಾರಿನ್ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ತೀವಿ ಅದು ಎಫ್ ಡಿ ಐ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಆಗಿರ್ಬೋದು FII ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟ್ಮೆಂಟ್ ವಿದೇಶಿ ಹೂಡಿಕೆ ಸಾಂಸ್ಥಿಕ ಹೂಡಿಕೆ ಅಂತ ಹೇಳ್ತೀವಿ ಅದರ ಜೊತೆ ಜೊತೆಗೇ ನಮ್ಮ ಇಂಡಿಯನ್ ಕ್ಯಾಪಿಟಲ್ ಮಾರ್ಕೆಟ್ ಅಂತ ಬಂದಾಗ ಕೆಲವು ಕಾನ್ಸೆಪ್ಟ್ಗಳು ಅದಾವ ಜಿ ಡಿ ಆರ್ ಎ ಡಿ ಆರ್ ಅಂತ ಬರ್ತಾವೆ ಗ್ಲೋಬಲ್ ಡೆಪಾಸಿಟ್ರಿ ರೆಸಿಪ್ಟ್ ಅಂತ ಹೇಳುತ್ತಾರೆ ಫಾರ್ ಎಕ್ಸಾಂಪಲ್ ಎನಿ ಇಂಡಿಯನ್ ಕಂಪ್ನಿ ಏನು ಮಾಡ್ತದೆ ವಿದೇಶಿ ಮಾರುಕಟ್ಟೆಗಳಿಗೆ ಹೋಗ್ತದೆ ಹೋಗಿಬಿಟ್ಟು ಫಾರ್ ಎಕ್ಸಾಂಪಲ್ ನಂದೊಂದು ಇಂಥದ್ದೊಂದು ಕಂಪ್ನಿ ಇತ್ತಪ್ಪ ನನ್ನ ಕಂಪ್ನಿ ಶೇರ್ಗಳದಾವ ಪರ್ಚೇಸ್ ಮಾಡಿರಿ ಅಂತ ಹೇಳುತ್ತಾರೆ ಆಗ ಆ ದೇಶದ ಮಾರುಕಟ್ಟೆಗಳಲ್ಲಿ ಅವರು ನಮ್ಮ ಶೇರ್ಗಳನ್ನು ಪರ್ಚೇಸ್ ಮಾಡ್ತಾರೆ ಆ ಪರ್ಚೇಸ್ ಮಾಡಲಿಕ್ಕೆ ಒಂದು ರೆಸಿಪ್ಟ್ ಕೊಡ್ತಾರೆ ದಟ್ ರೆಸಿಪ್ಟ್ ಇನ್ವೆಸ್ಟ್ಮೆಂಟ್ ಈಸ್ ಕಾಲ್ಡ್ ಜಿ ಡಿ ಆರ್
ಗ್ಲೋಬಲ್ ಡೆಪಾಸಿಟ್ರಿ ರೆಸಿಪ್ಟ್ ಅಂತಾರೆ. ಎ ಡಿ ಆರ್ ಅಂದರೆ ಅಮೇರಿಕನ್ ಡೆಪಾಸಿಟ್ರಿ ರೆಸಿಪ್ಟ್ ಅಂತ ಹೇಳಿ, ಅಂದರೆ ಅಮೇರಿಕಾದ ಮಾರ್ಕೆಟ್ನೊಳಗೆ ನಾವು ಇನ್ವೆಸ್ಟ್ಮೆಂಟನ್ನು ಪಡ್ಕೊಂಡು ಬರ್ತೀವಿ, ದಟ್ ಈಸ್ ಎ ಡಿ ಆರ್ ಅಂಥೇಳಿ. ಹಾಗಾಗಿ ಇದೇನಿದೆ, ವಿದೇಶಿ ಮಾರುಕಟ್ಟೆಗಳಲ್ಲಿ ನಮಗೇನು ಬಂಡವಾಳವನ್ನು ನಮ್ಮವರು ರೇಸ್ ಮಾಡ್ಕೊಂಡು ಬರ್ತಾರೆ ಅದರ ಒಂದು ಮಾರ್ಗ, ದಟ್ ಈಸ್ ಜಿ ಡಿ ಆರ್ ಎ ಡಿ ಆರ್. ಹೆಂಗೆ ನಾವು ಎಫ್ ಡಿ ಐ ಎಫ್ ಡಬಲ್ ಐ ಅಂತೀವಿ, ಹಾಗೆ ಜಿ ಡಿ ಆರ್ ಮತ್ತು ಎ ಡಿ ಆರ್ಗಳು ಕೂಡ ಇದಾವೆ. ಎಲ್ಲ ಸೆಬಿ ನಿಯಂತ್ರಣದಲ್ಲಿ ಕೆಲಸ ಮಾಡ್ತವೆ. ಸೆಕ್ಯೂರಿಟಿ ಎಕ್ಸ್ಚೇಂಜ್ ಬೋರ್ಡ್ ಆಫ್ ಇಂಡಿಯಾ ಏನಿದೆ ಸೆಬಿ ಕಂಟ್ರೋಲ್ನಲ್ಲಿ ಕೆಲಸ ಮಾಡ್ತಾ ಇದ್ದಾವೆ. ಹಾಂ, ಎಸ್, ಇಂಡಿಯನ್ ರೂರ್ ಅಂತ ಹೇಳಿ ಯಾವುದಕ್ಕೆ ಕರೀತಾರೆ ನೇರವಾದಂಥ ಪ್ರಶ್ನೆ, ರೂರ್ ಆಫ್ ಇಂಡಿಯಾ ಅಂತ ಹೇಳಿ ಛೋಟಾ ನಾಗ್ಪುರ್ ಪ್ರಸ್ಥಭೂಮಿ ಅಂತ ಹೇಳಿ ಕರಿತೀವಿ. ಛೋಟಾ ನಾಗ್ಪುರ್ ಪ್ರಸ್ಥಭೂಮಿ ಏನಿದೆ ಇದನ್ನು ಇಂಡಿಯನ್ ರೂರ್ ಅಂತ ಹೇಳಿ ಕರೀತಾರೆ ಭಾರತ. ಯಾಕಂತಂದರೆ ಈ ಛೋಟಾ ನಾಗ್ಪುರ್ ಪ್ರಸ್ಥಭೂಮಿ ಏನಿದೆ ಅಲ್ವಾ, ನಮ್ಮ ಛೋಟಾ ನಾಗ್ಪುರ್ ಪ್ರಸ್ಥಭೂಮಿ ಜಾರ್ಖಂಡ್ನಲ್ಲಿ ಕಂಡುಬರ್ತದೆ. ಜಾರ್ಖಂಡ್ನ ಈ ಪ್ರಸ್ಥಭೂಮಿನಲ್ಲಿ ಬಹುತೇಕ ಎಲ್ಲ ರೀತಿಯ ಖನಿಜ ಸಂಪನ್ಮೂಲಗಳು ಸಿಗೋದ್ರಿಂದ ಇದಕ್ಕೆ ರೂರ್ ಆಫ್ ಇಂಡಿಯಾ ಅಂತ ಹೇಳಿ ಕರೀತಾರೆ. ಭಾರತದ ಪ್ರಮುಖ ಪ್ರಸ್ಥಭೂಮಿಗಳು ನೆನಪು ಮಾಡಿಕೊಳ್ಬೇಕು. ನೋಡ್ರಿ, ಮಾಳ್ವಾ ಪ್ರಸ್ಥಭೂಮಿ ಇಲ್ಲಿದೆ. ದಿಸ್ ಇಸ್ ಮಾಳ್ವಾ ಪ್ಲಾಟ್ಯೂ, ಮಾಳ್ವಾ ಪ್ರಸ್ಥಭೂಮಿ ಇನ್ ಜಾರ್ಖಂಡ್, ಛೋಟಾ ನಾಗ್ಪುರ್ ಪ್ರಸ್ಥಭೂಮಿ ಅಂಥೇಳಿ ಬರುತ್ತೆ. ಹೌದಾ? ಆ್ಯಂಡ್ ಯು ಹ್ಯಾವ್ ಹಜಾರಿಬಾಗ್ ಪ್ರಸ್ಥಭೂಮಿ, ಅಲ್ಲೇ ಇರೋದು ಹಜಾರಿಬಾಗ್ ಪ್ರಸ್ಥಭೂಮಿ. ಹೌದ್ರಿ. ಹಾಗೆ ಯು ಹ್ಯಾವ್ ಒನ್ ಮೋರ್ ಪ್ರಸ್ಥಭೂಮಿ, ತೆಲಂಗಾಣ ಪ್ಲಾಟ್ಯೂ, ತೆಲಂಗಾಣ ಪ್ರಸ್ಥಭೂಮಿ ಅಂತೇಳಿ ಬರುತ್ತೆ. ಕರೆಕ್ಟ್. ಹಾಗೆ ಪ್ರಸ್ಥಭೂಮಿಗಳಲ್ಲಿ ದಕ್ಕನ್ ಪ್ರಸ್ಥಭೂಮಿ, ಡೆಕ್ಕನ್ ಪ್ಲಾಟ್ಯೂ ಅಂತ ಬರುತ್ತೆ. ಪ್ರಸ್ಥಭೂಮಿಗಳು ಎತ್ತರದ ಪ್ರದೇಶ ಅಂತ ಕರಿತೀವಿ. ಭಾರತದ ಪ್ರಮುಖ ಪ್ರಸ್ಥಭೂಮಿಗಳು ಛೋಟಾ ನಾಗ್ಪುರನ್ನು ರೂರ್ ಆಫ್ ಇಂಡಿಯಾ ಅಂಥೇಳಿ ಕರೀತಾರೆ. ಓಕೆ, ಫೈನ್. ಮುಂದಿನ ಪ್ರಶ್ನೆಗೆ ಹೋಗೋಣ. ಎಸ್, 7 ಜನ ಕೆಲಸ ಒಂದು 12 ದಿನದಲ್ಲಿ ಮಾಡ್ತಾರೆ. ಕೆಲಸ ಆರಂಭಿಸಿದಂಥ 5 ದಿನಗಳಲ್ಲಿ, ಹೌದ್ರಿ, ಆರಂಭಿಸಿದ 5 ದಿನಗಳಲ್ಲಿ ಇಬ್ಬರು ಕೆಲಸ ಬಿಟ್ಟು ಹೋದರೆ ಉಳಿದ ಕೆಲಸ 2 ದಿನ ಮಾಡೋಕ್ಕೆ ಬೇಕು ಅಂತ. ಅಗೇನ್ ಸೇಮ್ ಪ್ರಶ್ನೆ ಇದು. ಈ ಥರದ ಪ್ರಶ್ನೆಗಳನ್ನು ಹಿಂದಿನ ಸೀರೀಸ್ಗಳಲ್ಲಿ ತುಂಬ ಸಾಲ್ವ್ ಮಾಡಿದ್ದೀನಿ ನಾನು. ಅದೇ ಥರ ಇದು ಇರೋದರಿಂದ ನೇರವಾಗಿ ಆಪ್ಷನ್ಗೆ ಬರ್ತಾ ಇದ್ದೀನಿ. ದ ರೈಟ್ ಆಪ್ಷನ್ ಈಸ್ ಆಪ್ಷನ್ ನಂಬರ್ ತ್ರೀ ಈಸ್ ರೈಟ್ ಆನ್ಸರ್. ಓಕೆ, ಎಸ್. ಮುಂದಿನ ಪ್ರಶ್ನೆಗೆ ಹೋಗೋಣ. ಇದರ ಬಿಟ್ಟ ಸ್ಥಳ ಪೂರ್ಣಗೊಳಿಸ್ರಿ ಅಂತ ಹೇಳಿ ಇದ್ದಾರೆ. ಹಾಗಾಗಿ ಪ್ರಶ್ನೆ ನಂಬರ್ 40ಕ್ಕೆ ಸರಿಯಾದ ಉತ್ತರ ಎಸ್ ಆ್ಯಂಡ್ ಎಚ್. ಇದು ನೋಡಿರಿ, ಫ್ರಂಟ್ ಟು ಬ್ಯಾಕು ಇದೆ, ಎ ಝಡ್ ಇದೆ, ಕರೆಕ್ಟಾ? ಬಿ ವೈ. ನೀವು ಆಲ್ಫಾಬೆಟಿಕಲ್ ಸೀರೀಸ್ ತೊಗೊಂಡ್ರೆ ಫಸ್ಟು ಲಾಸ್ಟು ಹಿಂಗೆ ಕನೆಕ್ಷನ್ ಮಾಡ್ಕೊತ ಬಂದಿದ್ದಾರೆ. ಹಾಗಾಗಿ ಇಲ್ಲಿ ನಿಮಗೆ ಸರಿಯಾದ ಉತ್ತರ ಎಸ್ ಎಚ್ ಬರುತ್ತೆ. ನೋಡಿರಿ, ಎ ಝಡ್ ಇದೆ, ವೈ ಬಿ ಇದೆ, ಕರೆಕ್ಟಾ? ಹಾಗೆ ವೈ ಬಿ ಅಂತ ಬರುತ್ತೆ, ಸಿ ಎಕ್ಸ್ ಅಂತ ಮಾಡ್ಕೊತಾರೆ. ಹಿಂಗೆ ಈ ಸೀರೀಸನ್ನು ಜೋಡಿಸಿದ್ದಾರೆ. ಸೊ ಇಲ್ಲಿ ರೈಟ್ ಆಪ್ಷನ್ ಈಸ್ ಆಪ್ಷನ್ ನಂಬರ್ 2. ಮುಂದಿನ ಪ್ರಶ್ನೆಗೆ ಹೋಗೋಣ. ಇಲ್ಲಿ ಪ್ರಶ್ನಾರ್ಥಕ ಚಿಹ್ನೆ ಬರೋ ಜಾಗದಲ್ಲಿ ಬರಬಹುದಾದಂಥದ್ದು ಯಾವುದು ಅಂತೇಳಿ ಕೇಳಿದ್ದಾರೆ. ಹೌದಾ? ಇದಕ್ಕೆ ನೇರವಾದ ಉತ್ತರ ಆಪ್ಷನ್ ನಂಬರ್ 4. ಹೇಗಂತ ತೋರಿಸ್ತೀನಿ ನೋಡ್ರಿ. ಝೀರೋಗೆ ಝೀರೋ ಅಂತ ಬಂದಾಗ ಓಕೆ, ಸೊನ್ನೆಗೆ 2 ಸೇರಿಸಿದ್ರೆ 2 ಬಂತ, 2ಕ್ಕೊಂದು ಕೊಡಿಸಿದ್ರೆ 3, 3ಕ್ಕೆ 2 ಕೊಡಿಸಿದ್ರೆ 5, 5ಕ್ಕೆ 3 ಕೊಡಿಸಿದ್ರೆ 8, 8ಕ್ಕೆ 2 ಕೊಡಿಸಿದ್ರೆ 10, 10ಕ್ಕೆ 5. ಹೌದ್ರಿ, ನೋಡ್ರಿ ಇನ್ಕ್ರೀಸ್ ಹಾಕೋಂತ ಹೋಗುತ್ತಿದ್ದು. ಹೌದಾ? 8ಕ್ಕೆ 2 ಐತಿ, ಇದಕ್ಕೆ 5 ಐತಿ, 5ಕ್ಕೆ 2 ಕೊಡಿಸಿದ್ರೆ 7, 7ಕ್ಕೆ 24 ಬರಬೇಕಂದ್ರೆ 7 ಕೂಡಿಸ್ಬೇಕು. ಹೌದ್ರಿ, 24 ಇದು 26 2 ಆಗೈತಿ. ಇಲ್ಲಿ 7 ಐತಂದ್ರೆ ನೆಕ್ಸ್ಟ್ ಎಷ್ಟು ಕೂಡಿಸ್ಬೇಕು? 9 ಕೂಡಿಸ್ಬೇಕು. 26ಕ್ಕೆ 9 ಕೂಡಿಸಿದ್ರೆ ಆಪ್ಷನ್ ಇಸ್ 35. ಸಿಂಪಲ್ ಸಿಂಪಲ್ ಪ್ರಶ್ನೆ, ಸಿಂಪಲ್ ಉತ್ತರ. ಓಕೆ, ಎಸ್. ವಯಸ್ಸಿನ ಬಗ್ಗೆ ಪ್ರಶ್ನೆ ಇದೆ. ಹೌದಾ? ಎಸ್, ವಿಲ್ ಸಾಲ್ವ್ ಇಟ್ ಔಟ್. ಸೂರ್ಯನ ವಯಸ್ಸಿನ ಅನುಪಾತ, ಸೂರ್ಯನ ವಯಸ್ಸಿನ ಅನುಪಾತ ಚಂದ್ರನ ವಯಸ್ಸಿನ ಅನುಪಾತಕ್ಕೆ 4:3. ಸೂರ್ಯ ಆ್ಯಂಡ್ ಚಂದ್ರ, ಸೂರ್ಯನದೆಷ್ಟಿದ್ರೆ 4 ಐತಪ್ಪ, ಚಂದ್ರ 3 ಅದನ್ನು 4:3 ಐತಿ. ಚಂದ್ರ 5 ವರ್ಷಗಳ ನಂತರ 20 ವರ್ಷ ವಯಸ್ಸಿನವನಾಗ್ತಾನೆ. ಯಾರವ ಸೂರ್ಯ ಸಾರಿ ಚಂದ್ರ 5 ವರ್ಷಗಳ ನಂತರ 20 ಆಗ್ತಾನಂದ್ರೆ, ಈಗ ಹಿಂದೆ ಬಂದ್ರೆ
ಅದು ಹಿಂದೆ ಬಂದ್ರೆ ಅಷ್ಟು ಆಗ್ತಾನೆ ರೀ ಅವ 5 ವರ್ಷದ ಹಿಂದೆ 15 ಆಗ್ತಾನೆ ಸಿ ಎಷ್ಟಿದೆ 15 ಐತೆ ಇವ 15 ಆದ್ರೆ ಇವ ಇಷ್ಟು ಫೋರ್ ಅದಾನ ಅಂದ್ರೆ ಇವ ಎಷ್ಟು ಆಗ್ತಾನೆ ಇವ 20 ಇವ 20 ಆದ್ರೆ ಇವ 15 ಆಗ್ತಾನೆ ಹಾಗಂದ್ರೆ ಇಲ್ಲಿ ಕೇಳಿದ್ರೆ ಅದು 3 ವರ್ಷಗಳ ಮುಂಚೆ ಸೂರ್ಯನ ವಯಸ್ಸು ಎಷ್ಟು ಇರ್ತದೆ 3 ವರ್ಷಕ್ಕೆ ಮುಂಚೆ ಈಗ ಸೂರ್ಯನ ವಯಸ್ಸು 20 ಐತಪ್ಪ ಅಂದ್ರೆ 3 ವರ್ಷದ ಮುಂಚೆ -3 ಮಾಡ್ರಿ ಆಪ್ಷನ್ ನಂಬರ್ 4 17 ಇಸ್ ರೈಟ್ ಆನ್ಸರ್ ಸಿಂಪಲ್ ಅದನ್ನ ಬರ್ದಿರೋ ಲಾಜಿಕಲಿ ಬರ್ಕೊಂಡ್ಬಿಟ್ರೆ ಆನ್ಸರ್ ಗೊತ್ತಾಗ್ತದೆ ಎಸ್ ಅಗೇನ್ ಒಂದು ವೆನ್ ಡಯಾಗ್ರಾಮ್ ಗೆ ರಿಲೇಟೆಡ್ ಅಂತ ಪ್ರಶ್ನೆ ಒಂದು ತರಗತಿಯಲ್ಲಿ 28 ಜನ ವಾಲಿಬಾಲ್ ಆಡ್ತಾರೆ 12 ವಾಲಿಬಾಲ್ ಕೊಕ್ಕೋ ಎರಡು ಆಡ್ತಾರೆ 17 ಜನ ಯಾವುದು ಆಡಂಗಿಲ್ಲ ಒಂದೇ ಕೊಕ್ಕೋ ಒಂದೇ ಆಡೋರ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ ಈ ತರ ಪ್ರಶ್ನೆ ನಾವು ಸಾಲ್ವ್ ಮಾಡಿದೀವಿ ಹಾಗಾಗಿ ನಾನು ನೇರವಾಗಿ ಉತ್ತರಕ್ಕೆ ಬರ್ತಾ ಇದೀನಿ ಸೊ ರೈಟ್ ಆನ್ಸರ್ ಆಪ್ಷನ್ ನಂಬರ್ 3 21 ಜನ ವೆನ್ ಡಯಾಗ್ರಾಮ್ ಪ್ರಶ್ನೆ ಇದು ಹಾಕಿ ಬಿಡಿಸ್ಕೊಳ್ಳಿ ಮುಂದಿನ ಪ್ರಶ್ನೆ ಅಗೇನ್ ಸೇಮ್ ಇನ್ನೊಂದು ಮೆಂಟಲ್ ಅಬಿಲಿಟಿ ಪ್ರಶ್ನೆ ಒಬ್ಬ ರೈತನಲ್ಲಿ 1000 ಗಿಡ ಇದೆ ಅವ ಆತ ತನ್ನ ತೋಟದಲ್ಲಿ ಸಮಸಂಖ್ಯೆಯಲ್ಲಿ ಮಾಡಬೇಕು ಉದ್ದ ಅಗಲ ಸಾಲುಗಳಲ್ಲಿ ನೆಡಲಿಕ್ಕೆ ಇಚ್ಛಿಸುತ್ತಾನೆ ಆದರೂ ಅವನು ಕೆಲವೊಂದಿಷ್ಟು ಗಿಡಗಳ ಕೊರತೆ ಬರ್ತದೆ ಉದ್ದ ಅಗಲ ಸಮ ಮಾಡಿದರೆ ಎಷ್ಟು ಅಂತ ಕೇಳಿದ್ದಾರೆ ಸೊ ಆಪ್ಷನ್ ನಂಬರ್ 1 ಇಸ್ ರೈಟ್ ಆನ್ಸರ್ 22 ಗಿಡಗಳು ಬೇಕು 22 ಸೊ ಆಪ್ಷನ್ ನಂಬರ್ 1 ಇಸ್ ರೈಟ್ ಎಸ್ ಅದಕ್ಕೆ ಒಂದು ಮೋರ್ ನೇರವಾದ ಪ್ರಶ್ನೆ ಮೆಂಟಲ್ ಅಬಿಲಿಟಿಗೆ ಸಂಬಂಧಪಟ್ಟದ್ದು ಒಂದು ಸೈನ್ಯದ ಶಿಬಿರದಲ್ಲಿ 1000 ಸೈನಿಕರಿಗೆ 30 ದಿನಕ್ಕಾಗುವಷ್ಟು ಆಹಾರ ಇದೆ ಈ ಶಿಬಿರಕ್ಕೆ 10 ದಿನಗಳ ನಂತರ ಇನ್ನೂ 1000 ಜನ ಬಂದು ಸೇರ್ಕೊಂಡ್ರೆ ಎಷ್ಟು ದಿನ ಸಾಕಾಗುತ್ತೆ ನೋಡಿ ಬಹಳ ಸಿಂಪಲ್ ಇದೆ ಹೌದಾ 1000 ಜನ ಹೌದ್ರಿ ಎಷ್ಟು ಐತಿ 30 ದಿನಕ್ಕಾಗುವಷ್ಟು ರೇಷನ್ ಐತಿ ಹೌದಾ ಇದರಾಗಿ ಅವರು 10 ದಿನ ಬಳಸಿಕೊಂಡ್ರು 10 ಅಂತಂದ್ರೆ ಎಷ್ಟು ಹೊತ್ರಿ ಆ ರೇಷನ್ ಒಳಗೆ 1/3 ಹೋಯ್ತು 1/3 ಹೋಯ್ತು ಅಂದ್ರೆ ಉಳಿದಿದ್ದು ಎಷ್ಟಪ್ಪ 2/3 ಉಳಿದಿತ್ತು ಇವರು ಏನು ಹೇಳ್ತಾರೆ ಮತ್ತೆ 1000 ಜನ ಸೇರ್ಕೊಂತಾರೆ 10 ದಿನ ಆದ್ಮೇಲೆ 1000 ಜನ ಆದ್ರೆ ಎಷ್ಟು ಆದ್ರೂ 2000 ಆದ್ರೂ ಈಗ ನಮಗೆ ಉಳಿದಿದ್ದು ಎಷ್ಟು 2000 ಜನಕ್ಕೆ 10 ದಿನಕ್ಕೆ ಆಗುವಷ್ಟು ಉಳಿದಿತ್ತಪ್ಪ ಅಂದ್ರೆ ಅವರು 10 ದಿನ ಯೂಸ್ ಮಾಡ್ಕೊಂಡ್ರೆ ನೋಡಿ ಆನ್ಸರ್ ಎಷ್ಟು ದಿನಕ್ಕೆ ಸಾಕಾಗುತ್ತೆ 10 ದಿನ ರೈಟ್ ಡಬಲ್ ಮಾಡ್ಕೊಂಡ್ವಿ ಅರ್ಧ ಕಮ್ಮಿ ಆಯ್ತು ಆಪ್ಷನ್ ನಂಬರ್ 4 ಇಸ್ ರೈಟ್ ಎಸ್ ಇನ್ನೊಂದು ಪ್ರಶ್ನೆ ಕೆಲಸಗಾರನೊಬ್ಬನಿಗೆ ಕಟ್ಟಡದ ಕೆಲಸ ಒಂದಿನ ವಿಳಂಬ ಆದರೆ ಹೌದ್ರಿ ಅವಂಗ 200 ರೂಪಾಯಿ ದಂಡ ಕಟ್ಟಬೇಕು ಎರಡನೇ ದಿನ ವಿಳಂಬಕ್ಕೆ 250 ಮೂರನೇ ದಿನಕ್ಕೆ ಇನ್ನೂ 300 ಹಿಂಗೆ ದಂಡ ವಿಧಿಸ್ತಾ ಹೋದರೆ 10 ದಿನಕ್ಕೆ ಎಷ್ಟು ಆಗತ್ತೆ ಅಂತ ಕೇಳ್ಕೊಂಬಂದಾನೆ ಲೆಕ್ಕ ಮಾಡ್ಕೊಂತ ಬರ್ರಿ ಭಾಳ ಸರಳ ಐತಿದ್ದೆ 200 250 300 ಹಿಂಗೆ ಕ್ಯಾಲ್ಕುಲೇಷನ್ 10 ದಿನಕ್ಕೆ ಬರ್ರಿ ನಿಮ್ಗೆ 10 ದಿನಕ್ಕೆ ಬಂದುಬಿಟ್ರೆ ಟೋಟಲ್ ಆಗಿರುವಂಥದ್ದು ಸಿಕ್ಕಿಬಿಡ್ತೈತಿ ಒಟ್ಟು 4250 ರೂಪಾಯಿ ಒಂದು ದಂಡ ಕಟ್ಟಬೇಕು ಇಷ್ಟೇ ನೋಡಿರಿ ಪ್ರತಿ ವಾರಕ್ಕೆ 50 ಇನ್ಕ್ರೀಸ್ ಮಾಡ್ಕೊಂತ 10 ದಿನದ ಬರ್ಕೊಂಬಿಡ್ರಿ ಹಿಂಗೆ 350 450 500 ಬರ್ಕೊಡ್ರಿ 10 ದಿನಕ್ಕೆ ಕ್ಯಾಲ್ಕುಲೇಷನ್ ಮಾಡಿರಿ 4250 ರೂಪಾಯಿ ಆಪ್ಷನ್ ಸಿಗ್ತದೆ ಸೊ ರೈಟ್ ಆನ್ಸರ್ ಮುಂದಿನ ಪ್ರಶ್ನೆ ಅಗೇನ್ ಗರಿಷ್ಠ ತ್ರಿಭುಜಗಳ ಸಂಖ್ಯೆ ಎಷ್ಟಂತ ಕೇಳಿದ್ದಾರೆ ಈ ಥರದ ಕ್ಯಾಲ್ಕುಲೇಷನ್ ಈಗ ಆಲ್ರೆಡಿ ನಾವು ತುಂಬ ಸರಿ ಮಾಡಿರೋದ್ರಿಂದ ನಾನು ನೇರವಾಗಿ ಉತ್ತರಕ್ಕೆ ಹೋಗ್ತಾ ಇದ್ದೀನಿ ಸೊ ರೈಟ್ ಆನ್ಸರ್ ಆಪ್ಷನ್ ನಂಬರ್ 3 13 ರೈಟ್ ಆನ್ಸರ್ ಹಾಗೆ 48ನೇ ಪ್ರಶ್ನೆಗೆ ಹೋಗೋಣ 12500 ರೂಪಾಯಿ ಹಣ 4 ವರ್ಷಗಳಲ್ಲಿ ಎಷ್ಟಾದರೆ ಒಟ್ಟು ಬಡ್ಡಿ ಎಷ್ಟು ಕಟ್ಟನಂತ ಪ್ರಶ್ನೆ ಐತಿ ಅಗೇನ್ ಇದು ಬಡ್ಡಿಗೆ ಸಂಬಂಧಪಟ್ಟದ್ದು ಸೊ ಇದಕ್ಕೆ ಫಾರ್ಮುಲಾ ಹಾಕ್ಕೊಂಡು ನೀವು ಮಾಡಬೇಕಾಗ್ತದೆ ಕರೆಕ್ಟ್ ಹಾಗಾಗಿ ಇದರ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ ನಂಬರ್ 4 6% 6% ಬಡ್ಡಿ ದರ ಆಗ್ತದೆ ಹಾಗೆ ಮುಂದಿನ ಪ್ರಶ್ನೆಗೆ ಹೋಗೋಣ ಪ್ಲಸ್ ಎಂದರೆ ಗುಣಾಕಾರ ಇಂಟು ಅಂದರೆ ಭಾಗಾಕಾರ ಮೈನಸ್ ಅಂದರೆ ಸಂಕಲನ ಹೌದ್ರಿ ನೋಡ್ರಿ ಅಂದರೆ ಉಲ್ಟಾ ಪಲ್ಟಾ ಐತಿ ಇದನ್ನು ಗುರುತಿಸ್ಕೊಂಡು ಹೋಗ್ರಿ ಅಂತ ಸಾಲ್ವ್ ಮಾಡ್ರಿ ಅಂತ ಹೇಳೋಣ ನೋಡ್ರಿ ಇಲ್ಲಿ ಮೈನಸ್ ಐತಿ ಮೈನಸ್ ಎಂದರೆ ಸಂಕಲನ ಅಂದರೆ ಕೂಡಿಸ್ಬೇಕು ಅಂತ ಅರ್ಥ 8 × 4 ಐತಿ ಇಂಟು ಅಂದರೆ ಏನೈತಿ ಇಂಟು ಎಂದರೆ ಭಾಗಾಕಾರ ಕರೆಕ್ಟ್ ರೀ ಮತ್ತು ಭಾಗಾಕಾರ ಎಂದರೆ ಮೈನಸ್ಸು ಹಾಗೆ ಪ್ಲಸ್ ಎಂದರೆ ಗುಣಾಕಾರ ಈಗ ಲೆಕ್ಕ ಮಾಡ್ಕೊತ ಬರ್ರಿ ಹೌದ್ರೆ ಒಂದಕ್ಕೊಂದು ಲೆಕ್ಕ ಮಾಡ್ಕೊತ ಬರ್ರಿ ನಿಮ್ಗೆ ಉತ್ತರ ಸಿಕ್ಕಿಬಿಡ್ತದೆ ಸೊ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3 16 ಬಿಡಿಸ್ರಿ ಸಾಲ್ವ್ ಮಾಡ್ರಿ ತುಂಬ ಸರಳವಾಗಿರುವಂಥ ಪ್ರಶ್ನೆ ಮುಂದಿನ ಪ್ರಶ್ನೆಗೆ ಹೋಗ್ತೀನಿ ಕ್ವಶನ್ ನಂಬರ್ 50 ಅಂತ ಹೇಳಿ
ಎಸ್, ತುಂಬ ಸಿಂಪಲ್ ಆಗಿರುವಂಥ ಅಗೇನ್ ಲಾಜಿಕಲ್ ಕ್ವಶನ್ ಇದೆ ಇದು. ನೋಡ್ರಿ, ಒಂದು ವೇಳೆ ಪುರುಷನನ್ನು ಮಹಿಳೆ ಅಂತ ಕರೆದ್ರಿ ಅಂದ್ರೆ, ಇಫ್ ಮೇಲ್ ಮೇಲನ್ನು ನೀವು ಫೀಮೇಲ್ ಅಂತ ಕರೆದ್ರೆ ಅನ್ಕೊಳ್ರಿ, ಪುರುಷನನ್ನು ಮಹಿಳೆ ಅಂತಂದರು, ಮಹಿಳೆಯನ್ನು ಹುಡುಗ ಅಂದ್ರೆ ಅವರು, ಫೀಮೇಲನ್ನು ಏನಂದರು ಬಾಯ್ ಅಂದ್ರೆ ಅವರು, ಹುಡುಗ ಅಂದರು, ಹುಡುಗಿಯನ್ನು ಮಗ ಅಂದರು ಅಂದರೆ ಹುಡುಗಿ ಗರ್ಲ್, ಇವರನ್ನು ಸನ್ ಅಂತ ಕರೆದರು ಅಂತ ಅಂದ್ಕೊಳ್ರಿ, ಮಗುವನ್ನು ಪುರುಷ ಅಂದರು, ಮಗು ಇಸ್ ಎ ಚಿಲ್ಡ್ರನ್, ಇವರನ್ನು ಮೇಲ್ ಅಂತ ಕರೆದರು. ಹಂಗಾದ್ರೆ ಮಗುನ ಏನಂತ ಕರಿತೀರಿ ಅಂತ ಪ್ರಶ್ನೆ ಐತೆ ನೋಡ್ರಿ. ಲಾಜಿಕಲಿ ಮಗುನ ಏನಂತ ಕರೀತಾರೆ, ಉಳಿದಿರೋದು ಏನೈತಿಲ್ಲಿ, ಯಾಕಂದ್ರೆ ಮೇಲಿದ್ದು ಫೀಮೇಲ್ ಆಗೈತಿ, ಫೀಮೇಲ್ ಇದ್ದು ಬಾಯ್ ಆಗೈತೆ ಅಂತಂದ್ರೆ, ಸೊ ಈಗ ಉಳಿದಿರೋದು ಚೈಲ್ಡ್ನ. ಮಗುವನ್ನು ಏನಂತ ಕರಿತೀರಿ ಅಂತ ಹೇಳಿ ಪ್ರಶ್ನೆ ಇದೆ. ವೆರಿ ಮಚ್ ಸಿಂಪಲ್ ಪ್ರಶ್ನೆ, ಇಸ್ ಗರ್ಲ್, ಹುಡುಗಿ ಅಂತ ಕರಿತೀವಿ. ಆಪ್ಷನ್ ನಂಬರ್ 4 ಇಸ್ ರೈಟ್ ಅಂತ ಹೇಳಿ. ಎಸ್, ಎನಿ ಹೌ ಮುಂಬರುವಂಥ ಕೆ ಪಿ ಟಿ ಎಸ್ ಎಲ್ ಪರೀಕ್ಷೆಗೆ ಏನು ನಾವು ಪರೀಕ್ಷಾ ಸರಣಿಯನ್ನು ಮಾಡ್ತಿದ್ವಿ, ನಾಲ್ಕನೇ ದಿನದ್ದು. ಇದಕ್ಕೆ ಸಂಬಂಧಪಟ್ಟ ಜಿ ಕೆ ಪತ್ರಿಕೆಯ ಅನಾಲಿಸಿಸನ್ನು ನಾವು ಮಾಡ್ತಾ ಇದ್ದೀವಿ, ಇದು ನಾಲ್ಕನೇ ದಿನ. ಅದನ್ನು ಒಂದು ಇವತ್ತಿನ ಸೆಷನನ್ನು ಮಾಡಿಕೊಟ್ಟಿದ್ದೀನಿ. ಮತ್ತು ಇನ್ನೊಂದು ಸಾರಿ ರಿಮೈಂಡ್ ಮಾಡ್ತಾ ಇದ್ದೀನಿ, ನಮ್ಮ ಬೆಂಗಳೂರು, ಕಲಬುರಗಿ ಮತ್ತು ಧಾರವಾಡದ ಕೇಂದ್ರಗಳಲ್ಲಿ ಎಲ್ಲ ಥರದ ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರತಿ ಸಂಡೆ ನಾವು ಮಾದರಿ ಪರೀಕ್ಷೆಗಳನ್ನು ಮಾಡ್ತಾ ಇರೋದ್ರಿಂದ ನೀವು ಅದರದ ಸದುಪಯೋಗವನ್ನು ಪಡೆದುಕೊಳ್ಬೇಕು ಅಂತ ಹೇಳ್ತಾ, ಐ ವಿಶ್ ಯು ಆಲ್ ದಿ ವೆರಿ ಬೆಸ್ಟ್ ಆ್ಯಂಡ್ ಥ್ಯಾಂಕ್ ಯು.